Thank you.
ఎచ్చరిక ఏంటో నోడుకోమ్మా, నిద్ర మాడి. శరీరదಲ್ಲಿ ಯಾವ ರೋಗದ ಚಿಹ್ನೆಯೂ ತೋರ್ತಾ ಇಲ್ಲ, ಇನ್ಯಾವ ಕಾರಣ ಇರಬಹುದು? ಇವತ್ತು ಹುಂಡುಮೆ, ಇದು ಮೋಹಿನಿ ಗ್ರಹದ ಚೇಷ್ಟೆ ಪ್ರಭಾವೇ. ಮೋಹಿನಿ? ಹೌದು ಪಂಡಿತರೆ, ಕೇಳಿ. ಇವನು ತಾಯಿ ಇಲ್ಲದ ನನ್ನ ಒಬ್ಬನೇ ಮಗ. ಇವನಿಗೆ ನಮ್ಮ ಅಂತಸ್ತು ಗೌರವ ತಕ್ಕಂತೆ ಶ್ರೀಮಂತರ ಒಬ್ಬನೇ ಮಗಳನ್ನ ಮದುವೆ ಗೊತ್ತು ಮಾಡಿದ್ದೆ. ವರದಿಗೆ ಸಾಕಷ್ಟು ವರದಕ್ಷಿಣೆ, ಮಗಳಿಗೆ 200 ಮರ ಇರೋ ತೆಂಗಿನ ತೋಟ ಕೊಡೋದಕ್ಕೆ ಅವರು ಒಪ್ಪಿದ್ರು. ಆದ್ರೆ ನನ್ನ ಮಗ ರಾಜು ತನ್ನ ಆಶ್ರಯದಲ್ಲಿರುವ ಒಬ್ಬ ಸಾಮಾನ್ಯ ರೈತನ ಮಗಳು ಚೆನ್ನಿ ಅವಳ ಸೌಂದರ್ಯಕ್ಕೆ Thank you.
ಹರಿ ಇಂಪನು ಇದ್ದವನಾರೆ ದುಂಬಿನ ಎದೆಯಲ್ಲಿ ಜೇನನು ತುಂಬಿ ದುಂಬಿಯ ಕರೆಯುವನಾರೆ ದುಂಬಿಯ ಕರೆಯುವನಾರೆ ಚಿಲಿಪಿಲಿ ಗುಟ್ಟುವ ಹಕ್ಕಿಯ ಕಂಠದಿ ಇಂಪನು ಇದ್ದವನಾರೆ ಬುದ್ಧಿ ಅದೇ ಹೊಡೆದು ಹೊಡೆದ್ಬಿಟ್ಟು ಆಟ ಕರ್ತಿದ್ಯಾ ಹಾಗನ್ಬೇಡ ಬುದ್ಧಿ ಅದಿರ್ಲಿ ನಿನ್ನ ಹೆಸರೇನು ಚೆನ್ನಿ ಅಂತ ಹೆಸರಿರ್ತಕ್ಕಂಥ ಚಂದ್ರು ಅಪ್ಪೋ ಇತ್ತಿತ್ತ ಬಾ ಅಂದ್ರೆ ಇದ್ದು ಮನೆಯಲ್ಲಿ ಕಿತ್ಕೊಂಡ್ರು ಅಂತ ನಿಮ್ ಮಾತನ್ನ ಶುರು ಮಾಡ್ಬಿಟ್ರಲ್ಲ ಅಲ್ಲ ಹುಡುಗಿ ಪರವಾಗಿಲ್ಲ ನಾನೇನು Thank you.
ಜಿಗೆ ಜಿಗೆ ಅಂತ ಜಿಗೆತ ಒಳ್ಳೆ ಉಳ್ಳೆ ಮರಿ ಅಂತ ಕುಣ್ಕೊಂಡು ಕುಪ್ಪಿಕೊಂಡು ಬಂದ್ಬಿಟ್ಟಲ್ಲ. ಇದೆಯಲ್ಲ ನೀನ್ ಊರ್ ಪಟೇಲ ಕೇಳ್ತಿ ಅವರ್ದಿ ಒಪ್ಸುವೆ ಅಂತ ಹಂಗೆ ಇತ್ತ ಕಡೆ ಬಂದೆ. ಆತರ ಪಡ್ಬೇಡ, ನಿನ್ನ ಪಾದ ಎತ್ತಾಗ ಬೆಳೀತಾ ಐತೆ, ನಿನ್ನ ಮನಸ್ಸು ಯಾರು ನೋಡೋಕ್ ಆತರ ಪಡ್ತಾ ಐತೆ ಅನ್ನೋದು ನನಗ್ ಗೊತ್ತು ಕಣವೇ. ನನಗ್ ಗೊತ್ತು, ಬೆಕ್ಕು ಕಣ್ ಮುಚ್ಕೊಂಡು ಆ ಕುಡಿತಾ ಇದ್ರೆ ನೋಡೋರು ಕಣ್ ಮುಚ್ಕೊಂಡವ್ರೆ ಅಂತಾನ. ಕಂಡ್ರೇನಪ್ಪ ತಲೆ ತೆಗೆದು ಬಿಡ್ತೀಯಾ? ದೇವರಿಗೆದಿಲ್ಲ, ದಂಡಿಗೆದಿಲ್ಲ, ಯಾವನೋ ದಾಸನ ಪುಣಿ ಮನೆ ಗೆಜ್ಜೆ ಗೆದ್ರೋಕಾಯ್ತದ? ಹೌದು, ರಾಜಾರಾಜವಾಗಿ ರಾಜನಂತ ಅವಕ್ಕೆ ಹೋಗ್ತಾ ಇದ್ದೀನಿ. ಸಮಾಧಾನ ಆಯ್ತಾ? ಇದು ನಾವು ಬರ್ಲಾ? ಆ ರಾಜಣ್ಣಂಗಿಂತ ಕಳಪೆ ಮನ್ಸನ್ನ ಚನ್ನಿ, ನಾನು ನಾನ್ ನೋಡಿದ್ರ ಯಾಕೆ ಉರ್ದುರ್ದು ಬೀಳ್ತಾ ಇರ್ತೀಯ ಚನ್ನಿ? ಅವನಿ ನನ್ನಂಗ್ ರೂಪ ಐತಾ, ಶಾಖೆ ಐತಾ, ಅವನಿಂದ ಯಾಕಂಗ್ ಅಲ್ದಾಡ್ತಾ ಇರ್ತೀಯ ಚನ್ನಿ? ನನ್ ಲಗ್ನ ಆಗೂ ಗಿಳಿ ಸಾಕದಂಗ್ ಸಾಕ್ತಾ. ನಿಲ್ಸು ಯಾ ನಿಲ್ಸು, ರಾಜಣ್ಣ ಕಾಲಾಗಿರೋ ಲಕ್ಷಣ ಆಯ್ತಾ? ನಿನ್ ಮುಸ್ಲಿ ಮೇಲೆ ಜಂಬರ್ ಆದ್ರೆ ನಿರ್ವಾಕವಿಲ್ಲ, ಏ ತೆಗಿದಾರ್ನ ಕೌಶಕ್ಕೆ ನನ್ ಸಾಲ ಗಿಳಿಗೇಳ್ದಂಗ್ ಹೇಳ್ತಾ ಇವ್ನಿ. ಈ ಊರ್ನಾಗೇನು ಈ ಸುತ್ತಮುತ್ತಾಗೆ ನನ್ನಂಗ್ ಈಡಾದ ಗಂಡು ನಿಂಗ್ ಹುಡುಕಿದ್ರು ಸಿಗಾಕಿಲ್ಲ. ಕಟ್ಕೊಂಡೋಳ್ ನಾ ಕಡೆ ತನಕ ಕಾಪಾಡು ಛಾತಿ ಈ ಭೂಪನ್ಗೈತೆ ಬಲ್ಯ. ಕನ್ನಡಿ ಆಗಿರೋ ಗಂಟನ್ನ ನೋಡ್ಕೊಂಡು ಬಾಯ್ ಬಾಯ್ ಬಿಡ್ತಾ, ಕೈ ಆಗಿರೋ ಈ ಗಂಟನ್ನ ಕೈ ಬಿಟ್ಬಿಟ್ಟಿಯೆ. ಮ್ಯಾಗಿನ ಮೋಡ ನೋಡ್ಕೊಂಡು ಸೇದೋ ಬಾವಿ ಮುಚ್ಚಬೇಡ, ಆಮೇಲೆ ಪಶ್ಚಾತ್ತಾಪ ಪಟ್ಟಿಯ ಚಿನ್ನ. ಈ ಚಿನ್ನ ಬಣ್ಣ ವೇಷ ಕಟ್ಟೋದಾಗ್ಬಿಡ್ತೀನಿ, ಯಾಕೆ ಒದರ್ತೀಯ ಅವಳೆ ಲಕ್ಕ ಹೊಡೆದವ್ರಂಗೆ? ಸರಾಗ ಅಂತ ಸರಿಗೆ ಮಾಡ್ಕೊಂಡು ಹತ್ರ ಹತ್ರ ಬಂದ್ರೆ ಮುಖಕ್ಕೆ ಮಂಗಳ ಹಾಕಿ ಬಿಡ್ಬಿಡ್ತೀನಿ. ಏನಂದೆ? ಎಷ್ಟು ಕೊಕ್ಕೈತೆ ಈ ಬಡ್ಡಿಗೆ ಅಡಗಿಸ್ತೀನಿ. ಏಯ್, ಈ ಬೈರಣ್ಣನ ಎದೆಯಾಗಿ ಅವಮಾನ ಉರಿಯ ಹೋದೆ ಅಲ್ವಾ? ನೆನ್ಪಿಟ್ಕೊ, ನೆನ್ಪಿಟ್ಕೊಳ್ಳೇ. ತಿರ್ಗಂಗೆ ಮಾಡ್ಬಿಟ್ಟಿಲ್ಲಮ್ಮ ಅಂತ ಕೆಲಸ ನಾನೇನಪ್ಪ ಮಾಡ್ಬಿಟ್ಟೆ? ಆಗಲ್ಲ ಮಗು, ನಾವೆಷ್ಟಾದ್ರೂ ಬಡವರು, ನಾವಿರೋ ಸ್ಥಳದಲ್ಲೇ ಇರ್ಬೇಕಮ್ಮ. ದೊಡ್ಡವ್ರ ಸವಾಸ ನಮ್ಗ್ಯಾಕಮ್ಮ? ನನ್ಗೆಲ್ಲ ಗೊತ್ತೈತೆ ಮಗ, ನೀನು ಜಮೀನ್ದಾರನ ಮಗನ ಜೊತೆಯಲ್ಲಿ ಬಹಳ ಸಲಗಿಂದಿದ್ದೀಯ, ಅದರಿಂದ ಮುಂದೆ ನನಗೆ ಬಹಳ ಕಷ್ಟ ಆಗುತ್ತೀಯಮ್ಮ. ಅಪ್ಪ, ನೀವು ನನ್ನನ್ನು ತಪ್ಪು ತಿಳ್ಕೊಂಡ್ಬಿಟ್ರ? ನಾನ್ ತಿಳ್ಕೊಳ್ಳೋದೇನವ, ಮೂರ್ ಜನ ಎಲ್ಲ ಬಾಯಿಗೆ ಬಂದಂಗ್ ಮಾತಾಡ್ತಾವ್ರು. ನಾವು ಬಡವರಾದ್ರೂ ನಮ್ಮ ಮಾನದವರು, ನಾವು ಕಾಪಾಡ್ಕೋಬೇಕವ್ವ. ರಾಜಣ್ಣ ಕೂಡ ಓಡಾಡೋದು ಸ್ವಲ್ಪ ಕಡಿಮೆ ಮಾಡವ, ಎಷ್ಟಾದ್ರು ಅವ್ರು ನಮ್ಗೆ ತಿಳಿಗೊ. ನಿನ್ ಜೊತೆ ನಲಿತಾ ಇದ್ರಿ, ಅನ್ನ ಬೇಡ, ನೀರು ಬೇಡ,
ಬಂಧು ಬಳಗ ಯಾರು ಬೇಡಿಸ್ತೇನೆ. ಹೊಸದ್ರಲ್ಲಿ ಅಲ್ಸ ಗೋಣಿ ಎತ್ತಿತ್ತು ಹೋಗದಂಗೆ ಏನಾರಾದ್ರೆ ಹಾಗೆ ಮಾತಾಡ್ಬಿಡ್ತೀನಿ. ನಿನ್ನ ಸಾನ್ನಿಧ್ಯ ನನಗೆ ಸ್ವರ್ಗಲೋಕದ ಸುಪ್ಪತ್ತಿಗೆ ಇದ್ದಾಗೆ, ನಿನ್ನ ಮಾತುಗಳು ನನ್ನ ಹೃದಯಕ್ಕೆ ಸಂಜೀವನ ಇದ್ದಾಗೆ. ನಿನ್ನ ಬಿಟ್ಟಿದ್ರೆ ನೀರಿಂದ ಮೀನನ್ನು ಹೊರಗೆ ತೆಗೆದಾಗ ನಾನು ಪಾಡು. ಅಪ್ಪೋ ಎಷ್ಟು ವೈನವಾಗಿ ಮಾತಾಡೋದು ಕಲ್ತಿದ್ದೀರಾ. ದೇವ್ರ ಸಾಕ್ಷಿಯಾಗಿ ನಿನ್ನನ್ನು ಮಾತಿನ ಮೋಡಿಂದ ಮರಳು ಮಾಡ್ಕೋಬೇಕು ಅಂತ ಅಲ್ಲಾಚಿನಿ. ನಿನ್ನ ಮೇಲೆ ನನಗೆ ಎಷ್ಟು ಮಟ್ಟಿನ ಪ್ರೀತಿ ಪ್ರೇಮ ಇದೆ ಅನ್ನೋದು ಸಾಧ್ಯವಾಗಿದ್ರೆ ಹೃದಯ ಬಗ್ಗೆ ತೋರಿಸ್ಕೊಳ್ತಿದ್ದೆ. ಆದ್ರೆ ಆ ಮಾತು ಹಾಕಿ ಬಿಡಿ, ಈಗ ಸುಮ್ನೆ ಹುಡುಗಾಗತ್ತಲ್ಲ. ಅದಿರ್ಲಿ, ನಾವಿಬ್ರು ಇಲ್ಲೇ ಚಲಾಟ ಆಡ್ತಿದ್ರೆ ಹಾಗೆ ಅಂತ. ನಿಂಗೇಂದ್ರೆ ನೆಂಚಿನಿ ಕದ್ದು ಕದ್ದು ಕಳ್ರಂತೆ, ಮುಚ್ಚು ಮರೆಯಲ್ಲಿ ಸರ್ಸ ಸಲಾಪ ಆಡ್ಕೊಂಡಿದ್ರೆ ಒಂದಿಲ್ಲ ಅಂತ ಒಂದಿನ ಯಾರ ಕಣ್ಕಾದ್ರೂ ಬಿದ್ದು ಊರವ್ರ ಮುಂದೆ ಪಂಚಾಯತ್ ನಡೋಕಿಲ್ವಾ, ಆಗ ಮರವಾದಿ ಬರ್ತದ. ನೀವೇನು ಗಂಡಸರು ಹೆಣ್ಣಿಂಗ್ಸು ನನಗತ್ತಿ ಹೇಳಿ. ನೆಚ್ಚಿಕೊಳ್ಳ, ನನ್ನ ಕೈ ಬಿಟ್ಟು ಕತ್ತು ದ್ರೋಹಿ ಅಂತ ನೀನು ಭಾವನೆ. ಹಾಗಂದ ನಾನು ಎಷ್ಟು ಬಿನ್ನೆ ನನ್ನ ಮಾತಿನಲ್ಲಿ ತಪ್ಪು ತಿಳ್ಕೊಂಡು ಬಿಟ್ಟಿದ್ದೆ ರಾಜಪ್ಪ. ಅಲ್ಲ, ಕಾಲಕ್ಕೆ ಹಿಂಗೆ ಆಡ್ತಿದ್ರೆ ನಾವು ಲಗ್ನ ಮಾಡ್ಕೊಂಡು ಸಂಸಾರ ಸಾಸೋದು ಯಾವಾಗ ಅಂತ. ಇವೆಲ್ಲ ಆಗೋಕೆ ನಿಮ್ ಜನ ನಿಮ್ ತಂದೆ ಸುಮ್ಕೆ ಬಿಡ್ತಾರಾ? ಸುಮ್ಕೆ ಬಿಡಿದ್ರೆ ತಲೆ ತೆಗಿತಾರೇನು? ನಮ್ಮ ಮದುವೆ ವಿಚಾರದಲ್ಲಿ ಹರಿಹರ ಬ್ರಹ್ಮಾದಿಗಳು ಬಂದ್ರು ನಾನ್ ಜಗ್ಗಲ್ಲ. ಈ ವಿಷಯದಲ್ಲಿ ನಮ್ಮನೆ ಋಣ ತೀರ್ತರೂ ಚಿಂತೆ ಇಲ್ಲ. ನಾನು ಮಾತ್ರ ನಿನ್ ಮದುವೆ ಆಗೋದಂತೂ ಖಚಿತ. ದೇವಿಯ ಸಾಕ್ಷಿಯಾಗಿ ನಿನ್ನನ್ನು ನನ್ನ ಧರ್ಮ ಪತ್ನಿಯನ್ನಾಗಿ ಸ್ವೀಕರಿಸಿದ್ದೇನೆ. ರಾಜ
ಅವಿವೇಕಿ ಅಪ್ಪನಂತೆ ಅಪ್ಪ ಆಯ್ತೇನೋ ನಿನ್ ಚೆಲ್ಲಾಟ ರಾಸಕ್ರೀಡೆ ಅಲ್ಲ ಮನೆ ಮರ್ಯಾದನೆ ಹಾಳು ಮಾಡೋದಕ್ಕೆ ಕೊಟ್ಟಿದ್ಯಲ್ಲೋ ಹೋದವಳು ಹೋದ್ಲು ನಿಮ್ಮಮ್ಮ ಜೊತೆನೆ ನಿನ್ನ ತಗೊಂಡು ಹೋಗ್ಬಾರ್ದಾಗಿತ್ತು ಇದ್ದ ಮಗ ಸತ್ತೋದ ಅಂತ ತಲೆ ತೊಳ್ಕೊಂಡು ಹಾಯಾಗಿದ್ದು ಬಿಡ್ತಿದ್ದಲ್ಲ ಊರ ಮುಖ ಹಾಕೊಂಡು ತಿರುಗಿದಂತ ಕೆಲಸ ಮಾಡ್ತಾ ಇದೆಯಲ್ಲೋ ಕಂಡಾಳ ಅಪ್ಪ ನಿಮ್ಮ ಗೌರವ ಘನತೆಗೆ ಕಳಂಕ ತರೋ ಅಂತ ಅವಿವೇಕದ ಕೆಲಸ ನಾನೇನಪ್ಪ ಮಾಡಿದ್ದೀನಿ ಸುಮ್ಮನೆ ಕದರ್ಕೊಳ್ತಾ ಇದ್ದೀರಲ್ಲ ಇನ್ನೇನ್ ಮಾಡ್ಬೇಕೋ ಮುಟ್ಟಾಳ ಕೈ ಹುಣ್ಣಿ ಕರಡಿ ಬೇರೆ ಬೇಕೇನು ಆ ರಂಬೆನ್ ಕಟ್ಕೊಂಡು ಲೋಲಾಪ್ತಿ ನಡೆಸ್ತಾ ಇದೆಯಲ್ಲ ಇದು ಮನತನಕ್ ಮರ್ಯಾದೆ ತರೋ ವಿಚಾರವೇನು ಊರವರೆಲ್ಲ ಛೀ ಸೂತ ಉಜ್ಜಾಳ ಮಕ್ಕ ತುಂಬಾ ನಾನು ಅವನ ಜೊತೆ ಆಡಿ ಪಾಡಿ ನಲಿಯೋದಕ್ಕೂ ಒಂದು ಉದ್ದೇಶ ಇದೆ ಅಂತ ಅರ್ಥವಿದೆ ಅಪ್ಪ ಅರ್ಥವಿದೆ ಅಂತ ಅರ್ಥ ಮಾಡಿರೋದೆಲ್ಲ ಅನರ್ಥ ಏನೋದು ಅರ್ಥ ನಾನು ಅವಳನ್ನು ಪ್ರೇಮಿಸಿದ್ದೀನಿ ಪ್ರೇಮಿಸಿದ್ದೀಯಾ ಪ್ರೇಮ ಅಂದ್ರೆ ಮಕ್ಕಳಾಟ ಅಂತ ತಿಳ್ಕೊಂಡಿದ್ದೀಯೇನು ಮೊದಲು ಪ್ರೇಮದ ಅರ್ಥ ತಿಳ್ಕೊಂಡಿದ್ದೀಯೇನು ಹೌದು ಪ್ರೇಮ ಅಂದ್ರೆ ಪ್ರಣಯಕ್ಕೆ ನಡೆಸಿ ಬಾಯಿ ಬದುಕಬೇಕಾಗಿರೋ ಹೆಣ್ಣನ್ನ ಭೋಗದ ಆಸೆಗೋಸ್ಕರ ಬುಗ್ರಿ ಹಾಗೆ ನಡೆಸೋದಲ್ಲ ಎರಡು ಪವಿತ್ರ ಆತ್ಮಗಳ ಸಮ್ಮಿಳನ ಸಮ್ಮಿಳನ ಚದ್ರಂಜಿ ಹಾಕಿ ಚದ್ರ ಆಟವಾಡು ಬಿದ್ರೆಯೊಳಗಿನ ಚದ್ರಂಜಿಗೆ ಚಕ್ಕಂದ ಆಡಿದ್ರೆ ಏನ್ ಚಂದೋ ರಾಜ ಅದಕ್ಕೂ ಒಂದು ಅಂತಸ್ತು ಗೌರವ ಪ್ರತಿಷ್ಠೆ ಅಂತ ಇದೆ ನಮ್ಮಂತಂದ ಅಂತಸ್ತು ಗೌರವಗಳಿಗೆ ಸರಸಮ್ನಾಗಿ ಈಡಾಗಬಲ್ಲ ಪ್ರತಿಷ್ಠೆ ಗೌರವ ಇದೆಯೇನೋ ಈ ಫೇವರ್ಸಿಗೆ ಹೋಗ್ಲಿ ಅಪ್ಪನ ಅಂತಸ್ತೇನು ನನ್ನ ಅಂತಸ್ತೇನು ರಾಜ ಅವ್ಯಕ್ತ ಅತಿರೇಕದಲ್ಲಿ ಅನರ್ಥಕ್ಕೆ ಆಮಂತ್ರಣ ಕೊಡಬೇಡ ನಡಿ ನನ್ನ ಹಿಂದೆ ಅಪ್ಪ ಅಪ್ಪ ಮಕ್ಕಳ ಬಾಂಧವ್ಯದ ನಿಷ್ಕರ್ಷೆ ಸಮಯವಲ್ಲ ಇದು ಇದು ನಿನ್ ಸತ್ತು ಪರೀಕ್ಷೆ ಹೇಳು ನಿನಗೆ ಅಪ್ಪ ಬೇಕು ಇಲ್ಲ ಈ ಹೇಳ್ಬೇಕು ಅಪ್ಪ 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 ಅಂತ ಕರೆದು ನನ್ನ ಅಂತರಂಗದ ಅಂತಃಕರಣ ಕದಡ್ಬೇಡ ಕದಡನ್ ಕೊರಗಿಸ್ಬೇಡ ಈಗಲೂ ಹೇಳು ಈಗಲೂ ಹೇಳು ನಿನಗೆ ಅಪ್ಪ ಬೇಕು ಇಲ್ಲ ಈ ಹೇಳ್ಬೇಕು ಅಪ್ಪ ಇದೆಂಥ ಮಾತಪ್ಪ ಮಂಗಳಸೂತ್ರನ ಚೆನ್ನಿಗೆ ಕುತ್ತಿಗೆ ಕಟ್ಟಿ ಗೃಹಸ್ಥರಾಗಿದ್ದೀನಿ ವಿವಾಹ ಬಂಧದರಲ್ಲಿ ಸಿಕ್ಕಿ ಸತಿಪತಿಗಳಾಗಿದ್ದೀನಿ ಸತಿಪತಿಗಳ ಮದುವೆ ಅಂದ್ರೆ ಮಕ್ಕಳು ಕಟ್ಟ ಮರಳಿನ ಮನೆ ಅಲ್ಲ ಕಣು ಅದು ಹತ್ತಾರು ಜನಗಳ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ಸಂಪ್ರದಾಯಗಳ ಕಟ್ಟುನಿಟ್ಟಿನಿಂದ ಅಗ್ನಿ ಸಾಕ್ಷಿಯಾಗಿ ನಡೆಯುವ ಸಮಾರಂಭಗಳು ಸಮಾಜದ ಸಮ್ಮುಖದಲ್ಲಿ ಸಮ್ಮತಿ ಸೂಚಕ ಮುದ್ರೆ ಬಿದ್ದಾಗಲೇ ಅದನ್ನು ವಿವಾಹ ಬಂಧನ ಅಂತ ಕರೆಯೋದು ತಿಳಿತೇನೋ ವಿವೇಕಿ ಹಾಗಾದ್ರೆ ಅಗ್ನಿ ಸಾಕ್ಷಿಯಾಗಿ ಕೊಳಗೆ ಮಂಗಳಸೂತ್ರ ಬಿಗಿಸ್ಕೊಳ್ಳೋ ಹೆಣ್ಣುಗಳನ್ನ ಪತಿವೃತ್ತಿಯಾಗಿ ಹೇಳ್ತಾರೇನು ರಾಜ ಗುಣಾವುಗುಣಗಳ ವಿಮರ್ಶೆ ಬೇಡ ನನ್ನ ಮಾತು ಏನು ಉತ್ತರ ಕೊಡ್ತಿ ಮಾದ್ರು ಅದನ್ನು ಹೇಳು ನನ್ನ ದೃಢ ಸಂಕಲ್ಪ ಬದಲಾಯಿಸಿದ್ದಾರೆ ಹಾಗಾದ್ರೂ ನನ್ನ ಆಸ್ತಿ ನಿನಗೆ ಕಿರುಕಾಸ ಸಿಕ್ಕೋದಿಲ್ಲ ಬೇಕಾಗಿಲ್ಲ ನನ್ನ ಬಾಳನ್ನು ಭವ್ಯಗೊಳಿಸೋ ಚೆನ್ನೇ ನನಗೆ ಜೀವನಾಧಾರ ಅವಳು ನನ್ನ ಸಹತರಮಿಣಿ ನಿಮ್ಮ ಆಸ್ತಿ ಪಾಸ್ತಿ ಅಂತಸ್ತು ಯಾವುದೇ ಬೇಡ ನಡೀತೇನೆ ದೇವ್ರ ಬಿಡೋಕ್ ಮುಂಚೆನೆ ಬುಡ್ಸೈತ ಬಡದಾಕ್ಬಿಡಿ ನಮ್ಮಪ್ಪ ಅಂತ ನಾ ಬಡ್ಕಂಡೆ ಕೇಳಿದ್ರ ದ್ವಾರಣೆ ಮಾಡ್ಬಿಟ್ರಿ ನನ್ನ ಮಾತನ್ನ ಅನ್ಬೋದು ಅವನ್ ಹಾಗೆ ಅಡ್ಡದಾರ ಹಿಡಿದ್ರು ನಾನು ಏನ್ ಮಾಡ್ಲೋ ಭೈರ ಹಿಂಗಂತ ನೀವು ಮೊದ್ಲಿಂದ ಕೈ ಕಟ್ಕೊಂಡು ಕೂತಿದ್ದು ಕಾಲು ಆತ ಅಡ್ಡದಾರ ಹಿಡಿದಿದ್ದು ಅಳ್ಳ ಪೋಣದ ಕಡೆ ನೀರ್ ಹರಿತೈತೆ ನೀರ್ದೇನ್ ತೆಪ್ಪು ಈಗ ನಾನ್ ಏನ್ ಮಾಡು ಅಂತೀಯ ಭೈರ ಕೆರೆಗ ಬಾವಿಗ ಬಿದ್ಬಿಡು ಅಂತೀಯ ಅದಕ್ಕೂ ನಾನ್ ನಿಮ್ಗೆ ಡೆಪ್ ಹಿಡ್ದೈತ ನೀವ್ ಯಾಕೆ ಕೆರೆ ಬಾವಿ ಬೀಳ್ಬೇಕು ತುಂಬಿರಿ ನಾನು ಇದ್ಕೊಂಡು ದಾರಿ ಮಾಡ್ತೀನಿ ನೋಡೋರಂತೆ ಭೈರಣ್ಣನ ಕೈವಾಡವ ಆಗದ ಯಮನಂಗೆ ಎದುರುತ್ತಿದ್ದವನೇ ನೋಡು ಈಗ ಈ ಭೈರ ಹೆಂಗೂ ಒಂಟಿಯಾಗಿ ಸಿಕ್ಕಿದ್ಯಾ ನಿನ್ನ ಆಟ ಏನೂ ನಡೆಯಕ್ಕಿಲ್ಲ ಹೇಳ್ದಂಗ್ ಕೇಳ್ತೀಯಾ ಇಲ್ಲ ತೋಚಿದಂಗ್ ಮಾಡ್ಲ ಚಾಂಡಾಲ ಯಾರು ಇಲ್ದಿದ್ದೆ ಸಾಸಿ ಹೆಣ್ಣೆಸರ ಮೇಲೆ ಕೈ ಮಾಡಕ್ಕೆ ನಾಚಿ ಆಗಲ್ವಾ ನಾಚಿ ಆದರ ಮನೆ ಹಾಳಾಯ್ತು ಯಾರ ಚಾಟ ಆರ್ಭಟ ಅಲ್ಲ ಬೇಡ ಚಿನ್ನ ನೀನು ಒಂದಲ್ಲ ಒಂದ್ ದಿವ್ಸ ಹಿಂಗ್ ಒಂಟಿಯಾಗಿ ಸಿಕ್ತೀಯ ಅಂತ ನಾನು ಗೋಧಿಸಿದ ಜಾತಕ ಪಕ್ಷಂಗ್ ನಿಗಾ ಮಡಗಿದ್ದೆ ಇವತ್ತೆಂಗೂ ಸಿಕ್ಕಿಬಿಟ್ಟಿದೀಯ ಗೋ ದಿವಸದಿಂದ ಈ ಅದಿಯಾಗಿ ಅಡಕ್ಸಿಟ್ಟಿದ್ದ ಆಸೆನಲ್ಲ ಇವತ್ತು ತೀರಿಸ್ಕೊಂಡ್ಬಿಡ್ತೀನಿ
ಹೇಳು. ನೀನಾಗಿ ಒಪ್ಪತ್ತಿಯಾ ಇಲ್ಲ ನಾನಾಗಿ? ನನ್ನ ಮೇಲೆ ಕೈ ಮಾಡಬೇಡ, ಹುಡುದು ನಾಶವಾಗೋಯ್ತೀಯ. ಹೆಣ್ಣಿನ ಮಾರ ತೆಗಿಯಕ್ ಬಂದ ದುಷ್ಟರಿಗೆ ಏನಾಯ್ತಂತ ಪುರಾಣಕ್ಕೆ ತಿಳ್ಕೊಂಡಿದ್ಯಾ? ಏಯ್, ಆ ನಿನ್ ಪುರಾಣದ ಕಟ್ಕತೆ ಕಂತೆನಲ್ಲ ತಪ್ಪಿಸಾಕು. ನೋಡ್ತೀನಿ ನಿನ್ ಸಾವಿರ ಅದ್ ಯಾವ ಪತಿ ಹೊತ್ತೆ ಮೈಮ ನಿನ್ ಕಾಪಾಡ್ತೈತೆ. ಐಶ್ವರ್ಯ ಅಂತ ಅವ್ರ ಪ್ರೇಮಕ್ಕೆ ಭಂಗ ತಂದೆ ಇಷ್ಟೆಲ್ಲ ಅನರ್ಥಕ್ಕೆ ಕಾರಣವಾಯ್ತು. ಪಂಡಿತ್ರಿ, ಅವಳ ದೇಹ ಹೋದ್ರು ಅವಳ ಆತ್ಮ ಕಂಟಿರೋ ಪ್ರೇಮ ಇವನು ನಿನ್ನೂ ಬಿಟ್ಟಿಲ್ಲ. ಆಮೇಲೆ ಅವನು ಮನಸ್ಸಿಗೆ ಶಾಂತಿ ಆಗಲಿ ಅಂತ ಇನ್ನೊಂದು ಮದುವೆ ಮಾಡಿದೆ. ಏನೋ ಇದು ಹುಡುಗಿ ಈ ಗೌರಿ, ಪಾಪ ಅವಳ ಜೀವನವೂ ವ್ಯರ್ಥವಾಯ್ತು. ಪ್ರತಿ ಹುಣ್ಣಿಮೆ ಅವಳಿಗೆ ಈ ಮೋಹಿನಿ ಕಾಟ ತಪ್ಪಿದ್ದೇ ಅಲ್ಲ. ಗೌರಿ, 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 ಅಯ್ಯೋ ರಾಜು, ರಾಜು.
ನನ್ನ ಬಹಳ ದಿನಗಳ ಬಯಕೆ ಇಂದು ಫಲಿಸಿತು. ಸೂರ್ಯೋದಯ, ನಾನು ಹೋಗಬೇಕು. ಮುಂದಿನ ಪೌರ್ಣಿಮೆ, ಮುಂದಿನ ಪೌರ್ಣಿಮೆ, ಮುಂದಿನ ಪೌರ್ಣಿಮೆ. ಎಲ್ಲಿರುವೆ ತಂದೆ ಬಾರೋ ಮಾರುತಿ, ಎಲ್ಲಿರುವೆ ತಂದೆ ಬಾರೋ, ಎಲ್ಲೆಲ್ಲಿ ನೋಡಿದರು ಅಲ್ಲಿ ನಿನ್ನ ಕೀರುತಿ, ಎಲ್ಲೆಲ್ಲಿ ನೋಡಿದರು ಕೂಡಿರುವ ಶ್ರೀಪತಿ, ಎಲ್ಲಿರುವೆ ತಂದೆ ಬಾರೋ. ಜೈ ಬಜರಂಗಬಲಿ. ಜೈ ಬಜರಂಗಬಲಿ. ಓ ನೀನಾ, ನಿನ್ ಮೈ ಬಂತರು, ನಿನ್ ಬುದ್ಧಿ ಬಲಿಲಿಲ್ವಲ್ಲ. ಛೇ, ನಾನು ಬ್ರಹ್ಮಚಾರಿ, ಬಿಡು ದಾರಿ ಬಿಡು. ನಾನು ಬ್ರಹ್ಮಚಾರಿನೇ, ನೀನು ಕಣ್ಣು ಬಿಡು. ಓ, ನೀನು ದಾರಿ ಬಿಡೋವರೆಗೂ ನಾನು ಕಣ್ಣು ಬಿಡಲ್ಲ. ಇದೇ ಹಠವಾದ್ರೆ ನೀನ್ ಕಣ್ಣು ಬಿಡೋವರೆಗೂ ನಾನು ದಾರಿ ಬಿಡೋದಿಲ್ಲ. ಜೈ ಬಜರಂಗಬಲಿ. ಆ ಮಾಯಿ, ಮಹಾಮಾಯಿ, ದುಃಖ ಕಾರಣಿ, ಪುರುಷರ ಸರ್ವನಾಶಿನಿ. ಕಟ್ಮಡಿದಪ್ಪ ನಿನ್ನ ಕಾಲಿಳೆ ಅರ್ಕತೇನಾ? ನೀನೇನು ಎಣ್ಣೊಟ್ಟೆ ಹುಟ್ಟು ಬಂದಿಲ್ವಾ? ಯಾರು ಹುಟ್ಟಿದವರು? ಹುಟ್ಟಿಸ್ತಾನ ಬ್ರಹ್ಮ, ಕಾಪಾಡ್ತಾರೋ ವಿಷ್ಣು, ನಾಶ ಮಾಡಲ ಶಿವ. ಇಲ್ಲಿ ಹಿಂದೆ ನಿನ್ನ ರೂಪಿನಿಂದಲೇ ಪುರುಷರ ಕೆಡಿಸುವುದ್ರೊಳಾಯ್ತು. ನಿನ್ನ ಶೌರ್ಯೋ ಶೌರ್ಯೋ. ಹೋದ ವರ್ಷ ಕತ್ತೆಯನ್ನು ನೋಡಿ ಕುದುರೆ ಅಂತ ಹೇಳ್ತಿದ್ದ, ಇದ ಈ ವರ್ಷ ಪದ ಹೇಳೋಷ್ಟು ಮುಂದುವರೆದು ಬಿಟ್ಟಿದ್ಯಲ್ಲ. ಹಂಗಾದ್ರೆ ನೀನು ಮದ್ವೆ ಆಗುತ್ತಿಲ್ವಾ? ಇಲ್ಲ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಹಿಂಗಂತ ಹೇಳೋ ಎಳವೇ ಬಲ್ ಬೇಗ ಜಾರ್ಬಿಡೋದು. ಮುಚ್ಚು ಬಾಯ್, ನನ್ನನ್ನು ಕದರಿಸೋ ಯಾರ ಕೈಯಿಂದಲೂ ಸಾಧ್ಯವಿಲ್ಲ. ನಾನು ಹನುಮನ ಭಕ್ತ, ಚಿರಂಜೀವಿ ಬ್ರಹ್ಮಚಾರಿ. ಅಷ್ಟ ಶಕ್ತಿಗಳ ಜೊತೆಗೆ ದುಷ್ಟ ಶಕ್ತಿಯನ್ನು ಅಂಗೈಲಿ ಹಿಡ್ಕೊಂಡು ಇನ್ನಿಷ್ಟು ಶಕ್ತಿ ಇದ್ದು ಹುಡುಕಾಡ್ತಾ ಇರೋನು. ನಾನು ಮುಟ್ಟಿದ್ರೆ ಕಬ್ಬಿಣ ಕರಗುತ್ತೆ, ನೀರು ಹಿಮದ ಗಡ್ಡೆ ಆಗುತ್ತೆ, ಹೆಣ್ಣು ಭಸ್ಮ ಆಗುತ್ತೆ. ಜೈ ಬಜರಂಗ ಬಲಿ. ಎಲ್ಲಿರುವ ತಂದೆ ಬಾರೋ. ಓ ಹಾಗೋ. ಎಲ್ಲೋಗಿತ್ತು ಸವಾರಿ? ರಾತ್ರಿನೆಲ್ಲ ಪತ್ತೇನೆ ಇಲ್ವಲ್ಲ. ಊರಿನಲ್ಲಿ ಇದ್ನಲ್ಲ, ಊರಿನಿಂದ ವರಮಾಸಕ್ಕೆ ಹೋಗಿದ್ದೆ, ಅಲ್ಲಲ್ಲಿ ಇದ್ನಲ್ಲಪ್ಪ. ಬಿಡಬೇಡ, ಬೋರ್ ಐತಿ ನಾ ಬಜರಂಗ ಬಲಿ ಮುಂದೆ. ಗೊತ್ತಿಲ್ಲ ಗೊತ್ತಿಲ್ಲ, ಆಗ್ಲಿಲ್ಲ ಸಂಜೆ ಇಲ್ಲ, ರಾತ್ರಿ ಎಲ್ಲ ಪಿಶಾಚಿಂಗ್ ಅಲಿತಾ ಇದೆಯಲ್ಲ. ನಾನೇ ಇಲ್ಲ ನಿಮ್ಮಪ್ಪ. ನೀನೇನಪ್ಪ ಮಾಡ್ತೀಯ? ನಿನ್ ಹುಳಿಸಂಗ ಆಡಿಸ್ತಾ ಐತೆ. ಕಟ್ಕೊಂಡು ಎರಡು ಹೆಂಡತಿ ನಾವು, ಒಂದು ಲಂಗೆ ಪಾಲು ಮಾಡಿದ್ರೆ ಇನ್ನೊಂದು ಮೂರು ದಾರಿ ಮಣ್ಣು ಕೊಡುತ್ತೆ, ಒಂದನ್ನಾರು ನೆಟ್ಟಿಗೆ ಬಾಳಿಸ್ತಾ. ಇನ್ಮೇಲಾದ್ರೂ ನನ್ನಂಗೆ ಬ್ರಹ್ಮಚಾರಿಯಾಗಿದ್ಬಿಡು, ಇಲ್ಲದೆ ಅವರು ಎರಡು ಎಡವಟ್ಟ ಹಿಂಗತಿ ಮಂಗನಂಗ ಆಗ್ಬೇಡ. ಜೈ ಬಜರಂಗ ಬಲಿ. ಎಲ್ಲಿರುವೆ ತಂದೆ ಬಾರೋ ಮಾರುತಿ, ಎಲ್ಲಿರುವೆ ತಂದೆ ಬಾರೋ. ಹಗಲು ಇರುಳ್ಳು ನಿನ್ನ ಹಿಂದೆ ತಿರುಗಾಡಿ ಬಲು ನೊಂದೆ, ನಿನ್ನ ಕೊಲ್ಲುವ ಆಸೆ ಬಂದೆ, ಅದೆ ನನಗೆ ಗುರಿ ಎಂದೆ. ಭೈರ ಪಾತಕಿ ಭೈರ, ನಿನ್ನ ಅನ್ಯಾಯಕ್ಕೆ ತುತ್ತಾಗಿ ಚೆನ್ನಿಸತ್ತಳು. ಆದ್ರೆ ನಿನ್ನಲ್ಲಿ ಸೇರಿಕೊಂಡ್ರಿ ಚೆನ್ನಿಯ ಛಲಕ್ಕೆ ತುತ್ತಾಗಿ ನೀನು ಸಾಯಲೇಬೇಕು. ತಾಯಿ ಕೊರಗಿ ಕೊರಗಿ ತಾಯಿ, ಕಣ್ಣ ನೀರಿಲ್ಲದೆ ತಾಯಿ. ಆಶ್ಚರ್ಯ ಪರಮಾಶ್ಚರ್ಯ, ಈ ಮೋಹಿನಿ ಕಾಟಿಂದ ನನ್ನ ಮಗ ಬಿಡುಗಡೆ ಹೇಗಾದನು ಪಂಡಿತ್ರೆ? ಹಗಲು ರಾತ್ರಿ ನನಗಿದೇ ಕೊರಗಾಗಿ ಹೋಗಿದೆ. ಬಿಡುಗಡೆ ಆಗಲೇಬೇಕು, ಆದರೆ ಇದು ಯಂತ್ರ ಮಂತ್ರ ತಂತ್ರಶಕ್ತಿಯಿಂದ ಪರಿಹಾರ ಆಗೋದಲ್ಲ, ಭಕ್ತಿಯ ಪ್ರಭಾವದಿಂದಲೇ ಇದನ್ನು ಗೆಲ್ಲಬೇಕು. ಈಗ ನೆನಪಾಯ್ತು, ಮಹದೇಶ್ವರ ಸ್ವಾಮಿ ಬೆಟ್ಟದ ಬಳಿ ನನ್ನ ಪರಿಚಯದ ಗೃಹಸ್ಥನೊಬ್ಬನಿದ್ದಾನೆ,
ಆತನ ಮಗಳ ಹೆಸರು ಸರ್ವಮಂಗಳೆ ಅಂತ. ನೀವು ನೋಡಿದ್ರಾ ಹುಡುಗಿನ? ಓಹೋ, ನೋಡಿದ್ದೇನೆ. ಆಕೆ ರೂಪು, ಗುಣ, ವಯಸ್ಸು ತಕ್ಕ ಹಾಗೆ ಇದೆ. ಮಹದೇಶ್ವರನ್ ನಿಜವಾದ ಪರಮ ಭಕ್ತಳು ಅಂದ್ರೆ ಅವಳು. ನೀವು ಒಪ್ಪೋದಾದ್ರೆ ನಾನೇ ಹೋಗಿ ಮಾತನಾಡಿ ನಿಮ್ ಸೊಸೆ ಆಗುವಾಗ ಮಾಡ್ತೇನೆ. ಅವಳ ಭಕ್ತಿ ಪ್ರಭಾವದಿಂದ ಮಹದೇಶ್ವರನ ಅನುಗ್ರಹವೂ ಆಗುತ್ತೆ, ನಿಮ್ ಮಗನಿಗೆ ಮೋಹಿನಿ ಕಾಡದಿಂದ ಬಿಡುಗಡೆಯೂ ಆಗುತ್ತೆ. ಪಂಡಿತ್ರೆ, ನಿಮ್ ಮಾತಿಗೆ ಪ್ರತಿ ಮಾತಿಲ್ಲ. ನೀವೇ ಹೋಗಿ ಮದುವೆ ಗೊತ್ತು ಮಾಡಿಕೊಂಡು ಬಂದ್ಬಿಡಿ. ಮದುವೆ ಎರಡು ಖರ್ಚು ನಂದೇ ಆಗಿ ಹೋಗ್ಲಿ. ಮೋಹಿನಿ ಕಾಡದಿಂದ ನನ್ ಮಗ ಬಿಡುಗಡೆ ಹೊಂದಿದ್ರೆ ನಿಮ್ ಉಪಕಾರ ಜೀವಾವಧಿ ಮರೆಯೋದಿಲ್ಲ. ಈಗಲೇ ಹೊರಟು ಬಿಡಿ. ಆಗಲಿ, ಎಲ್ಲವೂ ಆ ಮಹದೇಶ್ವರನ ಇಚ್ಛೆ. ಜಯ ಜಯ ಮಹದೇಶ್ವರ, ಜಯ ಹೇ ಜಗದೀಶ್ವರ. ಜಯ ಜಯ ಮಹದೇಶ್ವರ, ಜಯ ಹೇ ಜಗದೀಶ್ವರ. ಜಯ ಸಪ್ತಗಿರಿ ವಾಸ, ಕೈಲಾಸ ವಾಸ, ಸಲಹೋ ಶಂಕರ. ಜಯ ಜಯ ಮಹದೇಶ್ವರ. ಕರಿ ಚರ್ಮಂಬರ ಧರಣೆ ಕಪ್ಪಿನ ಕೊರಳವನೆ, ಕರಿ ಚರ್ಮಂಬರ ಧರಣೆ ಕಪ್ಪಿನ ಕೊರಳವನೆ. ಸುರಗಣ ಸೇವಿಸನೆ ಜಗವ ಪಾಲಿಸನೆ. ಜಯ ಜಯ ಮಹದೇಶ್ವರ, ಜಯ ಹೇ ಜಗದೀಶ್ವರ. ಜಯ ಸಪ್ತಗಿರಿ ವಾಸ, ಕೈಲಾಸ ವಾಸ, ಸಲಹೋ ಶಂಕರ. ಜಯ ಜಯ ಮಹದೇಶ್ವರ. ಸುರಿದು ಮೀನಾ ಮೇಷ ಎಣಿಸಿದ್ರೆ ಹೇಗೆ ಸ್ವಾಮಿ? ನಿಮ್ ಮಗಳಿಗೆ ಕಂಕಣಮಲ ಕೂಡ್ ಬರಬೇಕೋ ಬೇಡವೋ? ಏನ್ ಸ್ವಾಮಿ, ಆ ಹುಡುಗನಿಗೆ ಮೂರನೇ ಮದುವೆ ಅಂತ ಹೇಳ್ತಾ ಇದ್ದೀರಿ. ಹಾಗಿರುವಾಗ ಹಾಗಿರೋ ಹೇಗೆ ಅಂತಲೇ ಮದುವೆ ಏನೋ ಮೂರನೇದೇ ಇರ್ಬೋದು ಸ್ವಾಮಿ. ಆದ್ರೆ ಹುಡುಗ ಹೇಗಿದಾನು ಗೊತ್ತೇ? ಬಂಗಾರದ ಗಟ್ಟಿ, ಬಂಗಾರದ ಗಟ್ಟಿ ಸ್ವಾಮಿ. ನಿಮ್ ಮಗಳಿಗೆ ತನಗೆ ಏನ್ ವಯಸ್ಸು ಕಡಿಮೆ ಆಗಿರೋದು? ಆದ್ರೂ ನನ್ ಮಗನ ಒಂದ್ ಮಾತು ಕೇಳ್ಬೇಕಲ್ವೇ ಸ್ವಾಮಿ? ಮಗಳ ಮಾತಕ್ಕೆ ಮನ್ನಣೆ ಕೊಟ್ಟು ಮದುವೆ ಮಾಡೋದು ಮುಟ್ಟಾಳತನವಾಗುತ್ತೆ ಸ್ವಾಮಿ. ಒಂದು ಕಾಸು ಖರ್ಚಿಲ್ಲ, ಒಂದ್ ಕರಿ ಮಣಿ ತರಬೇಕಾಗಿಲ್ಲ. ಇದ್ರ ಮೇಲೂ ನಿಮ್ ಮಗಳ ಜಾತಕ ನೋಡಿದ್ರೆ ಶಿವ ಶಿವ, ಕುಜದೋಷ ಬೇರೆ ಇದೆ ಸ್ವಾಮಿ. ಹ್ಮ್ ಅನ್ನಿ ಶುಭಶ ಶೀಘ್ರಂ. ಏನೋ ಸ್ವಾಮಿ, ಎಲ್ಲವೂ ದೈವೇಚ್ಛೆ. ಇದೆಲ್ಲ ದೈವೇಚ್ಛೆಗಳು, ನಾವೇನ್ ತಾನೆ ಮಾಡೋದಕ್ಕೆ ಸಾಧ್ಯ? ಕಣ್ಣು ಮುಚ್ಚಿದವಳನ್ನ ಕಟ್ಕೊಂಡು ಕಣ್ಣೀರ್ ಸುರಿಸಿದ್ರೆ ಏನು ಪ್ರಯೋಜನ? ಓದೋಳು ಓದ್ಲು, ಇನ್ನೊಂದು ಮದುವೆ ಮಾಡಿಕೊಂಡು ಎಲ್ರಂತೆ ಸಂಸಾರ ಒಂದಿಗ್ನಾಗಿರು. ಮದುವೆ ಇನ್ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ಕೋಬೇಕಪ್ಪ? ಸುಮ್ಮನೆ ಮದುವೆ ಮಾಡ್ಕೊ ಮಾಡ್ಕೊ ಅಂತ ನಾನು ತಲೆ ತಿನ್ಬೇಡಪ್ಪ. ರಾಜು, ನನಗಿರೋ ನೀನು ಒಬ್ಬನೇ ಮಗ. ಮುಂದೆ ನೀನ್ ಚೆನ್ನಾಗಿ ಬಾಳಿ ಬದುಕಿ ವಂಶ ಕೀರ್ತಿ ತರಲಿ ಅಂತ ಅಲ್ವೇನೋ ನಾನ್ ನಿನ್ನ ನಿಷ್ಠ ಒತ್ತಾಯ ಮಾಡಿಸೋದು. ಹೆಸರಿಗೆ ತಕ್ಕ ಹಾಗೆ ಹುಡುಗಿ ಸರ್ವಲಕ್ಷಣ ಸಂಪನ್ನಿಯಾಗಿ ಸರ್ವಮಂಗಳಿಯಾಗೇ ಇದ್ದಾಳಂತೆ. ದೊಡ್ಡವ್ರ ಮಾತಿಗೆಲ್ಲ ಎದುರು ವಾದಿಸ್ಬೇಡ, ನನ್ ಮಾತು ಕೇಳು ರಾಜು. ಸರಿ, ನಿಮ್ಮಿಷ್ಟ, ಅದೇನೇ ಮಾಡ್ತೀರೋ ಮಾಡಿ. ಮಹದೇಶ್ವರ, ಏನ್ ಬಜರಂಗ್ ಬಲಿ, ಎಲ್ಲಿಗೆ ಹೊರಟ್ಬಿಟ್ಟೆ?
ಇನ್ನೇನಪ್ಪ ಮಾಡ್ಲಿ, ಮನೆಯಲ್ಲಿ ಮನುಷ್ಯರ ಕಾಟ, ಹಾಗೆ ಕೂತು ಏಕಾಂತವಾಗಿ ಯೋಚನೆ ಮಾಡೋಣ ಅಂತ ಹೊರಟ್ರೆ ಮಧ್ಯದಲ್ಲಿ ನೀನು ಬಂದೆ, ಇನ್ನೆಲ್ಲಿ ಯೋಚನೆ? ಅಲ್ಲಯ್ಯ, ಏರೆಯ ಅಂಥ ಕೊಳ್ಳೆ ಹೋಗೋ ಆಲೋಚನೆ ನಿಂಗೆ? ಅದು ಹೀಗೆ ಏಕಾಂತವಾಗಿ ಏನಾದ್ರು ಸಂಸಾರ ತಾಪತ್ರವೆ, ಇಲ್ಲ ಹೆಂಡತಿ ಮಕ್ಕಳ ಆಲೋಚನೆಯೇ? ಹೇ, ಹಾಳಾದ ನನ್ನ ಮುಖ ನೋಡಿದ್ರೆ ಬೇರೆ ಏನೂ ತೋರಲ್ವೇ? ಮದುವೆ, ಸಂಸಾರ, ಮಕ್ಕಳು, ಅದು ಇದು, ಈ ಮೂರು ಬಿಟ್ಟು ಇನ್ನೇನು ಬೇರೆ ಮಾತೇ ಇಲ್ವೆ? ಲೇ ನಿಲ್ಲಯ್ಯ. ಅಲ್ಲಯ್ಯ, ಹೀಗೆ ಅನ್ಬಿಟ್ರಿ ಹೇಗಯ್ಯ, ನನ್ನ ಮದುವೆ ಜೊತೆಲಿ ನಮ್ಮಪ್ಪ ನಿನಗೂ ಒಂದು ಹುಡುಗಿನ ಗಂಟಾಕ್ಬೇಕು ಅಂತ ಓಡಾಡ್ತಾ ಇದ್ದಾರೆ ಕಣಯ್ಯ, ಮಾತುಕತೆಗೋಸ್ಕರ ಶಾಸ್ತ್ರಿಗಳು ಬೇರೆ ಹೇಳ್ಕಳಿಸಿದ್ದಾರೆ ಕಣಯ್ಯ. ಯಾಕೆ ನಿಮ್ಮಪ್ಪರಿಗೆ ಕಂಡವರ ಮಕ್ಕಳನ್ನು ಬಾವಿ ತಳ್ಳಿ ಮೇಲೆ ನಿಂತು ತಮಾಷೆ ನೋಡೋ ಇಚ್ಛೆ ಏನು? ಹೋಗಯ್ಯ ಹೋಗು, ಸಂಸಾರ ಜಂಜಾಡದೆ ನಿನ್ ತಳ್ಳೋದು ಸಾಲದು ಅಂತ ನನ್ನ ತಳ್ಳಬೇಕು ಅಂತ ಹೇಳೋ ನಿಮ್ಮಪ್ಪ. ಕೆಲಸ ನೋಡು, ಕೆಲಸ ನೋಡು. ಅಲ್ಲಯ್ಯ, ಯಾಕಯ್ಯ ಹಾಗಂತೀಯ? ಸಂಸಾರ ಅಂದ್ರೆ ಒಂದು ದೇವ್ಗುಡಿದ್ದಾಗೆ ಕಣಯ್ಯ. ಅನುಭವ ಇರೋ ರಸಿಕರು ತಮ್ಮ ಸುಖ ಸಂತೋಷಗಳಿಗೆ ಬೇಕಾಗಿರೋ ತೃಪ್ತಿಗಳನ್ನ ಆ ಜೇನುಗಳು ಕೈ ಹಾಕಿ ಸಾರನ ಅನುಭವಿಸ್ತಾರೆ ಕಣಯ್ಯ. ಸಾರ ಏನು ಅನುಭವಿಸ್ತಾರಪ್ಪ, ಅಕಸ್ಮಾತ್ ಒಂದು ಹುಳ ಕಚ್ಚಿಬಿಟ್ಟು ಏನಾಗುತ್ತೆ? ಅಲ್ಲ, ನೀನು ಇದಕ್ಕೆ ಮುಂಚೆ ಒಂದು ಮದುವೆ ಮಾಡಿಕೊಂಡು ಸುಖ ಅನುಭವಿಸಿದ್ದಾಯ್ತಲ್ಲ, ಈಗ ತಿಳಿದು ತಿಳಿದು ಇನ್ನೊಂದನ್ನು ಕುತ್ತಿ ಗಂಟು ಹಾಕೋಣಕ್ಕೆ ಯೋಚನೆ ಮಾಡ್ತಾ ಇದೀಯ. ಕೋತಿ ತಾನು ಕೆಡದಲ್ದ್ರಿ, ಒನಾನೆಲ್ಲ ಕೆಡಿಸ್ಕೊಂಡ ಹಾಗೆ ನನಗೆ ನೀನು ಉಪದೇಶ ಮಾಡಕೊಂಡ್ಬಿಟ್ಟೆ. ಅಲ್ಲ, ಮದುವೆ ಸಂಸಾರ ಅಂತ ಮಹಾವೇದಾಂತಿ. ಅಯ್ಯೋ ಮಂಕೆ, ಬಲ್ಲವನೇ ಬಲ್ಲ ಬೆಲ್ಲ ಸವಿನ ಅಂತ ಹೇಳ್ತಾರೆ ಕಣೋ ತಿಳಿದವರು. ನೀನೊಂದು ಮದುವೆ ಮಾಡ್ಕೋ, ಆಮೇಲೆ ಗೊತ್ತಾಗುತ್ತೆ ಅದ್ರ ಸುಖ. ಮಹಾ ಸುಖ ಕಂಡೋನು ಸಾ ಸುಮ್ನೆರಯ್ಯ, ಬಾಯಿ ಬಂದಿದ್ದೆ ಬಿಡಬೇಡ ಬೋರಂಟಿನ. ಮೈ ತುಂಬಾ ಬಟ್ಟೆ, ಹೊಟ್ಟೆ ತುಂಬಾ ಹಿಟ್ಟು ಸಿಕ್ಕರು ಈ ಕಾಲದಲ್ಲಿ, ಇನ್ನು ಮದುವೆ ಬೇರೆ ಮಾಡ್ಕೊಂಡು ಮುಂದ ಮೋಚ್ಕೋಬೇಕಷ್ಟೇ. ಅಲ್ಲಯ್ಯ, ದೇಶದಲ್ಲಿ ಮಳೆ ತಪ್ಪಿದ್ರು ಮನೇಲಿ ಮಕ್ಕಳಾಗದು ಮಾತ್ರ ತಪ್ಪಲಿಲ್ಲ, ಇನ್ನು ಬರಗಾಲ ಬರ್ದು ಇನ್ನೇನಾಗತ್ತಪ್ಪ? ಅನುಭವಿಸಿ ಆಡೋ ಮಾತ್ರ ಅರ್ಥವಿಲ್ಲ ಕಣೋ ಬಜರಂಗ. ಹೋಗ್ಲಿ ಬಿಡಪ್ಪ, ನನಗೇನು, ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ಮದುವೆ ಅನ್ನೋದೊಂದಾದ್ರೆ ಯಾವ ತರದ ಭೀತಿ, ಭಯ, ಮೋಹಿನಿ ಕಾಟ ಇರೋಲ್ಲ ಅಂತ ದೊಡ್ಡವರು ಹೇಳಿದ್ದಾರೆ. ಮೇಲಾಗಿ ನೀನು ಬ್ರಹ್ಮಚಾರಿ. ಯಾವಳೆಯ ಮೋಹಿನಿ ಚಿತ್ರಾಂಗಿನಿ ಬರ್ಲಿ, ಹೇಯ್ ಬಜರಂಗ ಬಲಿ ಅಂದ ತಕ್ಷಣ ಮೋಹಿನಿ ಕಾಟವಾಗ್ಲಿ, ಕಾಮನಿ ಕಾಟವಾಗ್ಲಿ, ನನ್ನ ಹತ್ರ ತುಳಿಬಾರದು. ತಿಳಿತೋ? ಬೆಳಗಾದ ಮೇಲೆ ಗೊತ್ತಾಗೋದು ಅಳಿನ ಕುರುಡು. ಗೊತ್ತಾಗತ್ತೆ ಗೊತ್ತಾಗತ್ತೆ, ನಿನ್ ಪೌರುಷ, ನಿನ್ ಪ್ರತಾಪ. ಹಾಗೆ ಕಾಯ್ಕೊಂಡ್ರು, ಇನ್ನೇನ್ ಬರ್ತಾಳೆ ಮೋಹಿನಿ. ಬರ್ಲಿ, ಯಾವ ಮೋಹಿನಿ ಬರ್ತಾಳ ಬರ್ಲಿ, ಒನ ಮೋಹಿನಿ, ಭವನ ಮೋಹಿನಿ, ಜಗನ್ ಮೋಹಿನಿ, ಯಾವ ಪಾತಾಳ ಮೋಹಿನಿ ಆಗಲಿ, ಒಂದು ಕೈ ನೋಡಿ ಬಿಡ್ತೀನಿ. ಜೈ ಬಜರಂಗ ಬಲಿ. ಎಲ್ಲಿರುವೆ ತಂದೆ ಬಾರೋ, ಮಾರುತಿ ಎಲ್ಲಿರುವೆ ತಂದೆ ಬಾರೋ. ಮಹದೇಶ್ವರನ ಮಹಾಭಕ್ತನ ಮುಂದೆ ನಿನ್ನೆ ಈ ಕ್ಷುದ್ರ ಆಟ,
ಆಗೋದಿಲ್ಲವೇ? ಇಲ್ಲ, ಸಾಧ್ಯವಿಲ್ಲ, ಸಾಧ್ಯವಾಗುವುದೂ ಅಲ್ಲ. ಹಾಗಾದರೆ ಬೇರೆ ಯಾವ ದಾರಿಯೂ ಇಲ್ಲವೇ? ನನ್ನ ಆಶಸ್ಸು ಮೂವ್ ಮಾಡಿ ಹೋಗಬೇಕೆ? ಆಗದು, ಆಗದು. ನಿರಾಶೆ ಏಕೆ? ಭಕ್ತಿಯನ್ನು ಯುಕ್ತಿಯಿಂದ ಗೆಲ್ಲು. ಮುಂದಿನ ಅಮಾವಾಸ್ಯೆ ಅವನೊಬ್ಬನೇ ಇರುವಂತೆ ಮಾಡಿ ನಿನ್ನ ಇಚ್ಛೆಯನ್ನು ನೆರವೇರಿಸಿಕೊ. ಎಚ್ಚರ, ಸ್ವಲ್ಪ ವ್ಯತ್ಯಾಸವಾದರೂ ಮಹದೇಶ್ವರನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಸಫಲವಾಗುವ ಉಪಾಯ ಮಾಡು. ಸರಿ, ಅಮಾವಾಸ್ಯೆ, ಅಮಾವಾಸ್ಯೆ ಅವನೊಬ್ಬನೇ ಇರುವಾಗ, ಅವನೊಬ್ಬನೇ ಇರುವಾಗ, ಒಬ್ಬನೇ ಇರುವಾಗ. ಅಲ್ಲಿ
ಮಹದೇಶ್ವರನ ಪರಮ ಭಕ್ತಳು. ಮಹದೇಶ್ವರ, ಮೋಹಿನಿ ಬರ್ತಾಳಂತೆ. ಮೋಹಿನಿ ಬಂದವಳು ನನ್ನ ಹಿಡ್ಕೊಂಡ್ಬಿಡ್ತಾಳಂತೆ. ಹಿಡ್ಕೊಂಡ್ರೆ ಬಿಟ್ಟು ಬಿಡ್ತೀನೋ? ನನ್ನ ಯಾರು ಅಂತ ತಿಳ್ಕೊಂಡಿದ್ದಾಳೆ. ಆಂಜನೇಯನ ಅಪರಾವತಾರ, ಹನುಮಪ್ಪರ ಭಕ್ತ. ನನ್ನ ಹತ್ರ ಈ ಹನುಮಂತನ ತಾಯಿ ಇರೋವರೆಗೂ ಯಾರು ಏನು ಮಾಡಕ್ ಸಾಧ್ಯಿಲ್ಲ. ಕೈ ಭಜರಂಗ ಬಲಿ. ಹೌದು, ನಿಜವಾಗ್ಲೂ ಅವ್ಳು ಬಂದು ಹಿಡ್ಕೊಂಡ್ರೆ ಏನಪ್ಪ ಮಾಡೋದು? ಕೂತ್ಕೊಂಡಿದ್ರು ಹಿಡ್ಕೋತಾಳೆ, ಮಲಗ್ಬಿಟ್ರು. ಯಾರದು ಇಷ್ಟೊತ್ತಲ್ಲಿ ನನ್ನ ಕರೆಯೋರು? ನಾನು ಅಂದ್ರೆ ನಾನು ಯಾರು ಅಂದ್ರೆ ಮನುಷ್ಯ ಅಂದ್ರು. ಮನುಷ್ಯರೇ ಬುದ್ಧಿ, ಮನುಷ್ಯರೇ ಬುದ್ಧಿ. ಇರಬೇಕಿರಬೇಕು, ಮನುಷ್ಯರೇ ಇರಬೇಕು. ಮೃಗ ಹೇಗೆ ಮಾತನಾಡಕ್ ಸಾಧ್ಯ? ಅಯ್ಯೋ ಹೆಣ್ಣು, ಮೋಹಿನಿ. ಮೋಹಿನಿ ಅಲ್ಲ, ಹೆಣ್ಣು. ಆ ಹೆಣ್ಣನ್ನೇ ನಾವು ಮೋಹಿನಿ ಅಂತ ಕರೆಯೋದು. ನೀನೇ ಹಾಸಿಕ ಮೋಹಿನಿ ಆಗಿರ್ಬಾರ್ದು. ಅವಳು ಹೆಣ್ಣು, ನೀನು ಹೆಣ್ಣು. ಚೆನ್ನಾಗಿ ಕಾಡಿತ್ತು ಮಾಯೆ. ಅದರಲ್ಲಿ ನೀನ್ಯಾವ ಜಾತಿ ಸೇರಿದ ಹೆಣ್ಣು? ಅಣ್ಣಮಾರ ಹೆಣ್ಣು. ಬುದ್ಧಿ, ಎಲ್ ಹೋಯ್ತು ನಿಮ್ ಕಣ್ಣು? ಈ ಹೆಣ್ಣು ಮೇಲೆ ಬಂದಿದೆ. ಅದಿರ್ಲಿ, ನಿನ್ನ ಹೆಸರು? ಹೆಸರು ಹೆಸರೇ ಕಾಳು, ಬಂದ್ರೆ ಬೇರೆ ಕಾಳು. ಎಷ್ಟು ಸೊಗಸಾಗಿ ಮಾತನಾಡ್ತೀಯ ನನ್ನ ಅರಗಿಳಿ. ಅದಿರ್ಲಿ, ತಮಾಷೆ ಮಾಡ್ಬೇಡ. ನಿನ್ನ ಹೆಸರು? ಹೆಸರು ಹೆಸರು ಸೆಲುವಿನ್. ಅಯ್ಯೋ ಅಯ್ಯೋ, ಎಷ್ಟು ಸೊಗಸಾದ ಹೆಸರು. ರೂಪನಲ್ಲೂ ಅಷ್ಟೇ. ಬುದ್ಧಿ ಬಿಡಿ ಕೈನ. ಅದ್ರಲ್ಲಿ ನೀವ್ ಯಾಕೆ ಒಂಟಿಯಾಗ್ ಕೂತ್ಬಿಟ್ಟಿದ್ದೀರಿ? ಯಾಕೆ ಕೂತಿದ್ದೀನಿ, ಯಾವಾಗ ಕೂತಿದ್ದೀನಿ, ಯಾರಿಗೋಸ್ಕರ ಕೂತಿದ್ದೀನಿ ಅಂದ್ರೆ ಬಾಯಿ ಬಿಟ್ಟು ಹೇಳೋಗಿಲ್ಲ. ಅದೊಂದು ರಹಸ್ಯ. ಯಾರ ಹತ್ರ ಬಾಯಿ ಬಿಟ್ರು? ಹೆಂಗಸ್ರ ಹತ್ರ ಬಾಯಿ ಬಿಡಬಾರ್ದು. ಯಾಕೋ ಯಾಕೋ ಅಂದ್ರೆ ಊರೆಲ್ಲ ಡಂಗೂರ ಸಾರ್ಕೊಂಡ್ ಬಿಡ್ತಾರೆ ಠಾಮ್ ಠಾಮ್ ಅಂತ. ಹೋಗ್ಲಿ ಬಿಡಿ, ಮಾತಾಡಿ ಮಾತಾಡಿ ನಿಮ್ ಗಂಟ್ಲೋಣ ಹೋಗಿದೆ. ತಗೊಳ್ಳಿ ಹಣ್ಣು. ಅಯ್ಯೋ, ಹೆಣ್ಣಿನ ಕೈಯಿಂದ ಬಂದ ಹಣ್ಣು ರುಚಿಯಾಗಿರ್ಬೇಕು. ಎಲ್ಲಿರುವೆ ತಂದೆ ಬಾರು ಮಾರುತಿ, ಎಲ್ಲಿರುವೆ ತಂದೆ ಬಾರು. ಮೋಹಿನಿ ಬರ್ತಾಳಂತೆ, ನನ್ನ ಹಿಡ್ಕೋತಾಳಂತೆ. ಹೇಗೆ ಹಿಡ್ಕೋತಾಳ ಹಿಡ್ಕೊಳ್ಳಪ್ಪ? ನಾನು ಯಾರು ಗೊತ್ತು? ಬ್ರಹ್ಮಚಾರಿ ಆಂಜನೇಯನ ಅಪರಾವತಾರ. ಎಲ್ಲಿರುವೆ ತಂದೆ ಬಾರು ಮಾರುತಿ, ಎಲ್ಲಿರುವೆ ತಂದೆ ಬಾರು. Thank you.
ಬಿಡುವುದಿಲ್ಲ. ಎಚ್ಚರ, ಸ್ವಲ್ಪ ವ್ಯತ್ಯಾಸವಾದರೂ ಮಹದೇಶ್ವರನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಎಚ್ಚರ. ಆಶ್ಚರ್ಯ, ಇದ್ದಕ್ಕಿದ್ದಂತೆ ಹಾವಮಾಯ. ಏನಿದು ಯಾರಿದು ಯಾವುದು ತೋರದು ಎಲ್ಲ ಮಾಯಮಯವಾಗಿಹುದು. ಕನಸೋ ಇದು ನನ್ನಸೋ ಕಾಣದೆ ಮತಿ ಮಂಕಾಗಿಹುದು. ಕಾಣುವುದೆಲ್ಲ ಸತ್ಯವು ಚಿನ್ನ, ಕೇಳುತ್ತ ಉತ್ತರ ಕಾಡದಿರೆನ್ನ. ಮುತ್ತಿನಂತಹ ಸಮಯ ನೀ ವ್ಯರ್ಥ ಮಾಡದಿರು ನಿನ್ನಿನಯ. ಕಾಣುವುದೆಲ್ಲ ಸತ್ಯವು ಚಿನ್ನ. ತೋರಿ ಬಳುಕುವೆಯೇ, ಬಲ್ಕೊಂಕಿಸಿ ಕೊರಳನ್ನು ಕುಣಿಸುವೆಯೇ. ಅಂಕೆ ಇಲ್ಲದ ಚಂಚಲ ಕಣ್ಗಳ ಬಾಣವ ಬೀರುವೆ ಯಾಕೆ. ಹಿಂದಿನ ಜನ್ಮದ ಸಂಗಿಣಿಯೋ, ನೀ ಬಯಸಿದ ಮೋಹದಾರಗಿಣಿಯೋ. ಆಗ ತೀರದ ಆಸೆಯನೆಲ್ಲ ಈಗ ಪಡೆಯಲು ಯಾರಿದು ಯಾವುದು ತೋರದು ಎಲ್ಲ ಮಾಯಮಯವಾಗಿಹುದು. ಕನಸೋ ಇದು ನನಸೋ ಕಾಣದೆ ಮತಿ ಮಂಕಾಗಿಹುದು. ಕಾಣುವುದೆಲ್ಲ ಸತ್ಯವ ಚಿನ್ನ, ಕೇಳುತ್ತ ಉತ್ತರ ಕಾಡದಿರೆನ್ನ. ಮುತ್ತಿನಂತಹ ಸಮಯ ನೀ ವ್ಯರ್ಥ ಮಾಡದಿರು ನನ್ನಿನಯ. ಕಾಣುವುದೆಲ್ಲ ಸತ್ಯವ ಚಿನ್ನ.
ಚಂದಿದ ಲೋಕದ ದೋಹಿಣಿಯೋ ನನ್ನೆದೆ ಸೋತು ತನ್ಮಯವಾಯ್ತು ನಿನ್ನದು ಪ್ರಾಣ ಎನಿಸಿ ಆಯ್ತು ಇಂತಹ ಸ್ನೇಹದ ಮಕರಂದ ನಾವು ಸವಿಯುತ್ತ ಬಾಳಿರೆ ಅನುವಿಂದ ಜನ್ಮ ಜನ್ಮದಾಯಿ ಅನುಬಂಧ ತುಂಬಿ ಹರಿವುದು ಸಂತಸದಿಂದ ತುಂಬಿ ಹರಿವುದು ಸಂತಸದಿಂದ ಕಾಣುವುದೆಲ್ಲ ಸತ್ಯವು ಚಿನ್ನ ಕೇಳುತ್ತ ಉತ್ತರ ಕಾಡದಿರೆನ್ನ ಮುತ್ತಿನಂತಹ ಸಮಯ ನೀ ವ್ಯರ್ಥ ಮಾಡದಿರು ನನ್ನಿನಿಯ ಹೆಣ್ಣಿನ ಪ್ರಭಾವ ಅಲ್ಲ ಕಣಯ್ಯ, ಇದು ಹೆಣ್ಣಿನ ಪ್ರಭಾವ. ಸರಿ, ಇದ್ಯಾವಾಗ್ಲಿಂದ ಹೀಗೆ? ಓದ ಅಮಾಸೆಯಿಂದ. ಅಮಾಸೆ? ಅದ್ ನಾನ್ ಸರಿ ಮಾಡ್ತೀನಿ. ನೋಡು, ನೀವು ಹೊರಗಿರಿ. ಎಷ್ಟು ಹೂಕೊಂಡ್ರು ಬರ್ಕೊಂಡ್ರು ಬಾಕಲ್ ತೆಗಿಬಾರ್ದು. ಆಯ್ತು ಆಯ್ತೇನು? ಆಯ್ತು. ಜೈ ಮಹಾಕಾಳಿ. ಎಲ್ಲಿರುವೆ ತಂದೆ ಬಾರೋ.
ನಿಮಗೆ ಆಲಕ್ಕಿ ನುಡಿದೈತೆ, ನುಡಿದಂತೆ ನಡೀತೈತೆ. ಈಶಾನ್ಯ ದಿಕ್ಕಿನಾಗೆ ಈ ಮನೆಗೆ ಚಿಂತೆ ಕಾಡೈತೆ, ಕತ್ತಲೆ ಕವಿದೈತೆ. ನಿಲ್ಲು ತಾಯಿ ನಿಲ್ಲು, ನಿನ್ನ ಮುಖ ಬಾಡೈತೆ, ಮನಸ್ಸಿನ ಚಿಂತೆ ಕಾಡೈತೆ, ದೊಡ್ಡದೊಂದು ಯೋಚನೆ ತುಂಬೈತೆ. ಹೌದಪ್ಪ, ಎಲ್ಲ ಸರಿಯಾಗಿ ಹೇಳ್ತೀಯೇ. ಸುಳ್ಳು ಮಾತು ಆಡೋದಿಲ್ಲ, ಕಳ್ಳ ಮಾತು ನುಡಿಯೋದಿಲ್ಲ, ನಿನ್ನ ಗಂಡ ಮನೆಯಲ್ಲಿಲ್ಲ, ನಿನಗೆ ಅದೇ ಚಿಂತೆ ಅಲ್ಲವೇ ತಾಯಿ? ಹೌದಪ್ಪ, ಈಗ ಅವನು ಎಲ್ಲಿದ್ದಾನೆ? ಹಾಳಕ್ಕಿ ನುಡಿದೈತೆ, ನುಡಿದಂತೆ ನಡೀತೈತೆ, ಮೋಹಿನಿ ಕಾಟ ಹಿಡಿದೈತೆ, ನಿನ್ನ ಮಗನ್ನ ಹೊತ್ಕೊಂಡು ಹೋಗೈತೆ. ಅಪ್ಪ, ನೀನೇನ್ ಕೇಳಿದ್ರು ಕೊಡ್ತೀನಿ, ಇದಕ್ಕೆಲ್ಲ ಏನ್ ಕಾರಣ ಅದನ್ನ ಹೇಳ್ತೀಯಪ್ಪ? ಆಳಕ್ಕಿ ನುಡಿದೈತೆ, ನುಡಿದಂತೆ ನಡೆದೈತೆ, ಅಮ್ಮನ ಲಗ್ನಕ್ಕೆ ಸರ್ಪದೋಷ ತಗಲೈತೆ, ದೋಷ ತೀರಿಲ್ಲ, ತೀರದೆ ಸುಖವಿಲ್ಲ. ಅಮ್ಮಯ್ಯ, ನೀನೊಂದು ಸಾಹಸ ಕಾರ್ಯ ಮಾಡಬೇಕು, ಮಾಡಿ ಫಲ ಪಡೆಯಬೇಕು. ಹೇಳಪ್ಪ, ಏನ್ ಬೇಕಾದ್ರೂ ಸರಿ, ಈ ಯೋಚನೆಯಿಂದ ಬಿಡುಗಡೆಯಾಗಿ ನೀವು ಸಂತೋಷವಾಗಿದ್ರೆ ಅಷ್ಟೇ ಸಾಕು. ಆಳಕ್ಕಿ ನುಡಿದೈತೆ, ನುಡಿದಂತೆ ನಡೆದೈತೆ, ಕಾಲು ನಡಿಗೆಯಿಂದಲೇ ಪಂಚ ಪುಣ್ಯ ಕ್ಷೇತ್ರ ದರ್ಶನ ಮಾಡಿದರೆ ದಾರಿ ತಾನಾಗಿ ಸಿಕ್ಕತೈತೆ, ಮನೆ ಬೆಳಗುತ್ತೈತೆ. ಜಯವಾಗಲಿ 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 ಜಯವಾಗಲಿ. ಅಮ್ಮ ಸರ್ವಮಂಗಳ, ಎಲ್ರು ಹೇಳ್ದಾಗೆ ಭಕ್ತಿ ಪೂಜೆ ಪುಣ್ಯ ಪುನಸ್ಕಾರ ಅಂತ ಎಲ್ಲ ಮಾಡಿದ್ವಿ, ಇದನ್ನು ಒಂದು ಭಕ್ತಿ ಶ್ರದ್ಧೆಯಿಂದ ಮಾಡ್ಬಿಡಮ್ಮ. ಇದ್ರ ಮೇಲೆ ಆ ಮಹದೇಶ್ವರನ ಇಚ್ಛೆ. ಮಹದೇಶ್ವರ, ಹೋಗಿದವರು ಇಲ್ಲಿ ಯಾರು ಇಲ್ಲವಲ್ಲ? ಯಾರು? ನನ್ನ ಆತ್ಮರು, ನನ್ನ ಆತ್ಮರು. ಸರ್ವಮಂಗಳೇ, ಸರ್ವಮಂಗಳೇ. ಅಂಚಿನ
ಅರ್ಥವ ಬಿಡಿಸೇಳಿ. ಪ್ರತಿಬಿಂಬ ಚಿನ್ನಿಗ ನಿನ್ನ ಒಲುಮೆಯ ನಿನ್ನ ಜೀವನ ಸೂತ್ರದ ರಸ ಕುಂಭ ಇಂದಿಗೂ ನೀನೇ ಮುಂದೆಯು ನೀನೇ ಜನ್ಮ ಜನ್ಮಕ್ಕೂ ಜತೆ ನೀನೇ ಕಣ್ಣ ಅಂಚಿನ ಅರ್ಥವ ಬಿಡಿಸೇಳಿ. ಮನಸ್ಸಿನ ಆಸೆ ಕಣ್ಣು ತಿಳಿಸಿದೆ ಅರ್ಥವ ತಿಳಿ ಜತೆಯಲ್ಲಿ ಸುಂದರ ನಿನ್ನ ಸನ್ನಿಧಿಯೊಂದೆ ಸ್ವರ್ಗ ಸೌಖ್ಯದ ಮನೆಯಲ್ಲಿ ಇಬ್ಬರ ಜೀವ ಬೇರನುವಂಥ ಭೇದವಿಲ್ಲ ಮುಂದೆ ಮಾವನ ಮಗನೇ ಮಾತಿನ ಮಲ್ಲನೆ ಮೋಹಿಸಿ ಗೆಲೆದು ಮನಸ್ಸಿನ ಆಸೆ ಕಣ್ಣು ತಿಳಿಸಿದೆ ಅರ್ಥವ ತಿಳಿ ಮುತ್ತಿನ ಹರಳೆ ಮೋಹದ ನಗೆಯೋಳೆ ಶಿವಾಯ ನಮಃ ಓಂ ನಮಃ ಶಿವಾಯ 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 ಶಿವಾಯ ನಮಃ ಶಿವ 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 ಶಿವಾಯ ನಮಃ ಓಂ ನಮಃ ಶಿವಾಯ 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 ಶಿವಾಯ ನಮಃ ಶಿವ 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 ಶಿವಾಯ ನಮಃ ಓಂ ನಮಃ ಶಿವಾಯ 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 ಶಿವಾಯ ನಮಃ ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರದಿಯ ಗುರುವರ ಬೆಳಗುವೆ ನಾರದಿಯ ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರದಿಯ ಗುರುವರ ಬೆಳಗುವೆ ನಾರದಿಯ ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬಾಧಿಸಿದಿ ಗುರುವರ ಅರ್ಥವ ಬಾಧಿಸಿದಿ ಶಿವ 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 ಶಿವಾಯ ನಮಃ ಶಿವ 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 ಶಿವಾಯ ನಮಃ
ಅಪ್ಪ ಸಾಕಪ್ಪ ಸಾಕು, ನರೆಯಾಗಲದು ಅಲ್ದು ಸುತ್ತಾಗ ಹೋದೆ, ಹೊಟ್ಟೆ ಬೇರೆ ತಾಳ ಹಾಕ್ತಾ ಇದೆ, ಇದರ ಮೇಲೆ ಉರಿ ಬಿಸಿಲು ಬೇರೆ. ಅಯ್ಯೋ ಅಪ್ಪ ನಮ್ಮಪ್ಪ ಹನುಮಪ್ಪ, ಅವತ್ತಾವತ್ತು ಒಂದು ಹೆಣ್ಣು ಬಂದು ಹಣ್ಣು ಕೊಟ್ಟು ನನ್ನೆಷ್ಟೋ ಸಂತೈಸಿದ್ಲು, ಇವತ್ತು ಯಾರಾದ್ರೂ ಹಣ್ಣು ಹಂಪಲು ತಂದು ಕೊಡಬಾರ್ದೆ, ನನ್ನ ಹೊಟ್ಟೆ ತಣ್ಣಗೆ ಮಾಡಬಾರ್ದೆ. ಹಣ್ಣು ಹಣ್ಣು ರಸಭರಿತವಾದ ಹಣ್ಣು, ಅಯ್ಯೋ ಮಧುರಂಗಮಣಿ ಏನಪ್ಪ ನಿನ್ನ ಲೀಲೆ. ಏನೋ ತುಂಬಿತು ಯಾಕೋ ನಿದ್ದೆ ಬರ್ತಾ ಇದೆಯಲ್ಲ, ಹೊಟ್ಟೆ ತುಂಬಂದ್ಮೇಲೆ ನಿದ್ದೆ ಬರಬೇಕಾದ ಸಹಜವೆ. ಮಲಗೋದಕ್ಕೊಂದು ಮಂಚ, ಅದರ ಮೇಲೆ ಒಂದು ಸುಪ್ಪತ್ತಿಗಿದ್ದು ಎಷ್ಟು ಚೆನ್ನಾಗಿರ್ತಿತ್ತು. ಭಜರಂಗಬಲಿ ಅಷ್ಟನ್ನು ಕರುಣಿಸಬಾರ್ದೆ. ಮಂಚ ಸುಪ್ಪತ್ತಿಗೆ, ಆಹಾ ಇದಲ್ಲವೇ ಅದೃಷ್ಟ, ಇದಲ್ಲೇ ವೈಭವ. ಈ ಸುಖ ಈ ಸಂತೋಷ ಯಾವ ಕುಬೀರನ ಮಗನಿಗಿದೆ? ಬೇಡ ಬೇಡ ಅಂದ್ರು ಕಾಲ ಹತ್ರ ಬಂದು ಬೀಳ್ತಾ ಇದೆ. ಅದೃಷ್ಟ ಅಂದ್ರೆ ಹೀಗಿರ್ಬೇಕು. ಜೈ ಭಜರಂಗಬಲಿ ನಮ್ಮಪ್ಪ ಹನುಮಪ್ಪ. ಇಷ್ಟೆಲ್ಲ ಸುಖ ಸಂತೋಷ ವೈಭವ ಬಂದ ಮೇಲೆ ನನ್ನ ಸೇವೆ ಮಾಡೋದಕ್ಕೆ ಒಂದು ಹೆಣ್ಣು ಬೇಡವೆ? ಬಯಸಿ ಬಂದ ಹೆಣ್ಣು ನಾನು ಸುಗುಣ ಸುಂದರಿ, ವೈಯಾರಿ ನಾರಿ ನನ್ನ ನೋಡು ಒಂದು ಸಾರಿ, ಕೋರಿದ್ದೆಲ್ಲ ಕೊಡಲು ಬಂದ ಕಿನ್ನರಿ. ಯಾವೂರ ಸುದ್ದಿ ಇಲ್ಯಾಕೆ ಬಂದೆ ಕೊಬ್ಬಿ, ಉಬ್ಬು ಹಾರಿಸಿ ಕರೆದರಿವನು ಉಬ್ಬಿ ಹೋಗನಿ. ಸಾಕು ನಿನ್ನ ಬೇನೆ ನೀ ದೂರ ಹೋಗು ಸುಮ್ಮನೆ, ಹೋಗದಿದ್ರೆ ಬೆನ್ನು ಮೂಳೆ ಮುರಿವೆ ನೀ. ನೀ ಸ್ವಲ್ಪ ಕೈಯ ಮುಟ್ಟು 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 ಮುಟ್ಟು, ಯಾಕೋ ನಿನಗೆ ಸಿಟ್ಟು, ನೀ ಸ್ವಲ್ಪ ಕೈಯ ಮುಟ್ಟು, ತಿಳಿದರ ಒಳಗುಟ್ಟು ಇರಲಾರೆ ನನ್ನ ಬಿಟ್ಟು. ಬೆಕ್ಕಿನಂಥ ಹೆಣ್ಣು ಬಿಸಿ ಸುಣ್ಣದಂತ ಕಣ್ಣು, ಅಯ್ಯೋ ಸಿಕ್ಕಿ ಬಿದ್ರೆ ನಾನು ನನ್ನ ಬಾಯಿಗೆ ಕೆಮ್ಮಣ್ಣು. ಅದರ ವಿಷಯ ಹನುಮನಲ್ಲಿ ಕೇಳಿ ತಿಳಿದುಕೋ. ಓ ಬ್ರಹ್ಮಚಾರಿ ಬಾಬಾರ ಬ್ರಹ್ಮಚಾರಿ, ಬಯಸಿ ಬಂದ ಹೆಣ್ಣು ನಾನು ಸುಗುಣ ಸುಂದರಿ, ವೈಯಾರಿ ನಾರಿ ನನ್ನ ನೋಡು ಒಂದು ಸಾರಿ, ಕೋರಿದ್ದೆಲ್ಲ ಕೊಡಲು ಬಂದ ಕಿನ್ನರಿ. ಮೆಚ್ಚಿ ಬಂದ್ರೆ ನನ್ನ ತಿನ್ನಬೇಕು ತಂಗಳನ್ನ, ಕುಚ್ಚು ಆಸೆ ಬಿಟ್ಟು ಹಿಡ್ಕೋ ಬೇರೆ ಹುಡುಗ ನನ್ನ. ಹರಿಯು ಸಾತ ಹರನು ಸಾತ
ಹನುಮ ಮಾತ್ರ ಸೋಲಲಿಲ್ಲ ಹೋಗೆ ತಣ್ಣಗೆ. ಯಾವೂರ ಸುದ್ದಿ ಇಲ್ಯಾಕೆ ಬಂದೆ ಕೊಬ್ಬಿ, ಹುಬ್ಬು ಹಾರಿಸಿ ಕರೆದರಿವನು ಉಬ್ಬಿ ಹೋಗನೆ. ಸಾಕು ನಿನ್ನ ಬೇನೆ, ನೀ ದೂರ ಹೋಗು ಸುಮ್ಮನೆ, ಹೋಗಿದ್ರೆ ಕಾಲು ಮುರಿದು ಕೈಗೆ ಕೊಡುವೆನೆ. ಓ ಬ್ರಹ್ಮಚಾರಿ ಬಾಬಾರ ಬ್ರಹ್ಮಚಾರಿ, ಬಯಸಿ ಬಂದ ಹೆಣ್ಣು ನಾನು ಸುಗುಣ ಸುಂದರಿ. ವೈಯಾರಿ ನಾರಿ ನನ್ನ ನೋಡು ಒಂದು ಸಾರಿ, ಕೋರಿದ್ದೆಲ್ಲ ಕೊಡಲು ಬಂದ ಕಿನ್ನರಿ. ಜಯ ಹೋ ಎಲ್ಲಮ್ಮ ದೇವಿ ಮಹಾಮಾತೆಗೆ ಜಯ ಹೋ. ಓಂ ರೇಣುಕ ದೇವಿ ಮಹಾಮಾತೆಗೆ ಜಯ ಹೋ. ಓಂ ಅನ್ನಪೂರ್ಣ ದೇವಿ ಮಹಾಮಾತೆಗೆ ಜಯ ಹೋ. ಓಂ ಏಕವೀರ ಮಹಾಮಾತೆಗೆ ಜಯ ಹೋ. ಓಂ ಜಗನ್ಮಾತೆ ಮಹಾಮಾತೆಗೆ ಜಯ ಹೋ. ಓಂ ಕಮಲ ನೇತ್ರೆ ವಿಮಲ ಸುಮನ ಗಾತೆ. ಓಂ ಕಮಲ ನೇತ್ರೆ ವಿಮಲ ಸುಮನ ಗಾತೆ. ಕರುಣದಿಂದ ಕಾಯೇ ಎಲ್ಲಮ್ಮ ದೇವಿ ತಾಯೇ, ಕರುಣದಿಂದ ಕಾಯೇ ಎಲ್ಲಮ್ಮ ದೇವಿ ತಾಯೇ, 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 ಎಲ್ಲಮ್ಮ ದೇವಿ ತಾಯೇ. ಹರಿಯು ಸೋತ ಹರನು ಸೋತ ಹೆಣ್ಣಿಗೆ ಅಂದಲ್ಲ ಆ ಹೆಣ್ಣು. ಅವ್ರಿಗೇನೋ ಬುದ್ಧಿ ಇಲ್ಲ ಸೋತ್ರಪ್ಪ. ನಮ್ಮಪ್ಪ ಹನುಮಪ್ಪ ಅವನಿಗೂ ಬುದ್ಧಿ ಇಲ್ವಾ? ಅವನೆಲ್ಲಾದ್ರೂ ಸೋಲೋದುಂಟ. ಜೈ ಬಜರಂಗ ಬಲಿ. ಹೋಗಿ ಹೋಗಿ ಆ ಹೆಣ್ಣು ಪಟ್ಟಾಗಿ ನನಗೆ ಬೇರೆ ಗಂಟು ಬಿದ್ದು ಬಿಟ್ಲಲ್ಲ. ನಾನು ಯಾವ ಮಹಾರೂಪವಂತ ಅಂತ ಯಾಕಿಲ್ಲ, ಒಳ್ಳೆ ಕಟ್ಮತ್ತಾಗ ಟಗರ್ ನಂಗಿದ್ದಂಗಿದ್ದೀನಿ. ನನಗೆ ಗಂಟು ಬಿಡದಿಂದ ಯಾರು ಬಿಡ್ತಾಳೆ? ಅದಕ್ಕೆ ಹೇಳೋದು ದೊಡ್ಡವರು ಕಾಮ ಕಣ್ಣಿಲ್ಲ ಅಂತ. ಉಡುಗೆ ತೊಡುಗೆ ಬೇಡಿ ಊರನ್ನೇ ರಗಳೆ ಮಾಡಿ ದುಡಿಸುವೆ ನಾನಿನ್ನ, ನೀ ಮದುವೆಯಾಗು ನನ್ನ. ಕಾಸು ಬೇಡ ಕರಿಮಣಿ ಬೇಡ, ಸುಮ್ ಸುಮ್ಕೆ ಮದುವೆ ಆಗ್ತೀನಿ ಇಲ್ಲಲ್ಲ. ಇದಲ್ವೇ ಅದೃಷ್ಟ.
ಬಾಬಾರ ಬ್ರಹ್ಮಚಾರಿ ಬಯಸಿ ಬಂದ ಹೆಣ್ಣು ನಾನು ಸುಗುಣ ಸುಂದರಿ ವೈಯಾರಿ ನಾರಿ ನನ್ನ ನೋಡು ಒಂದು ಸಾರಿ ಕೋರಿದ್ದೆಲ್ಲ ಕೊಡಲು ಬಂದ ಕಿನ್ನರಿ ಇದುವರೆಗೂ ಆಡಿಸಿ ಕುಣಿಸಿ ಕುಪ್ಪಿಸಿ ಸುತ್ತು ಮಾಡಿದ್ದು ಸಾಲದು ಅಂತ ಈಗ ಸಾಯಿಸ್ಬೇಕು ಅಂತ ಈ ರೂಪದಲ್ಲಿ ಬಂದು ಪುನಃ ನನಗೆ ಏನಾಗಿದೆ ಅಂತ ಕೇಳ್ತಾ ಇದೀಯಾ? ಈಗ ಅರ್ಥವಾಯ್ತು. ತಗೊಳ್ಳಿ ಈ ಪಂಚಪುಣ್ಯ ಕ್ಷೇತ್ರಗಳ ಪ್ರಸಾದ, ಇದರಿಂದ ನಿಮ್ಗೆ ಹಿಡಿದಿರೋ ಮೋಹಿನಿ ಕಾಟ ಬಿಡುಗಡೆ ಆಗುತ್ತೆ. ಏನದು ಎಲ್ಲ ಆಶ್ಚರ್ಯವಾಗಿದೆಯಲ್ಲ, ಅದು ಏನು ಒಂದು ಹೊಸ ಸ್ಫೂರ್ತಿ. ಹೌದಲ್ಲ ಏನಮ್ಮ ಸರ್ವಮಂಗಳ, ಯಾವ್ಯಾವ ಬಂದ್ರೆ ನನಗಾಗಿದ್ದೆಲ್ಲ ಗೊತ್ತಾಯ್ತಾ? ಅದಕ್ಕೆ ಮಾವ ಮದುವೆ ಮಾಡ್ಕೋ ಅನ್ನೋದು. ನೀನು ಮದುವೆ ಮಾಡ್ಕೋ ಅಂತ ಹೇಳ್ತೀಯ? ಹೌದೌದು, ನೀನ್ ಹೇಳಿದ್ರೆ ಮದುವೆ ಮಾಡ್ಕೊಳ್ಳೇಬೇಕು. ಯಾಕೆಂದ್ರೆ ಬ್ರಹ್ಮಚಾರಿ ಆಗಿದ್ರೆ ಇಂಥ ಮೋಹಿನಿಯ ಕಾಟ ಇದ್ದೇ ಇರುತ್ತೆ. ಅದು ಮದುವೆ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲಿರುವೆ ತಂದೆ ಬಾ, ಇನ್ನಲ್ಲಿ ತಂದೆ, ನನ್ನನ್ನು ಮದುವೆ ಮಾಡಿಕೊಂಡೆ, ಅದರ ಆನಂದವನ್ನು ನಿನಗೆ ಹೇಳಿಕೊಂಡೆ. ನನ್ನನ್ನು ಮದುವೆ ಮಾಡಿಕೊಂಡೆ, ಅದರ ಆನಂದವನ್ನು ನಿನಗೆ ಹೇಳಿಕೊಂಡೆ. ಲಕ್ಷ್ಮಿ ಲಕ್ಷ್ಮಿ, ಏನ್ ಬರ ಹೇಳ್ದಂತೆ ಅರಳೆ
ಬೆಳಿಗ್ಗೆ ಬೆಳೆದಚ್ಚಿ ನಂಗಿದ್ದ ಮುಖ ಸಂಜೆ ಹೊತ್ತು ಕೆಳಗಚ್ಚ ಹಾಕ್ತಿದ್ದಲ್ಲ ಅಜ್ಜಿ, ಏನಾಯ್ತು? ನಮ್ಮಪ್ಪ ನಗದು ಬಿದ್ನ. ಅಯ್ಯೋ ನಿನ್ ಬಾಯಿಗೆ, ತಿಂಗಳಿಂದ ತಂಪಾಗಿದ್ದ ನಮ್ಮಪ್ಪ ಬೆಳಗಿನಿಂದ ಬಾರಿ ರಂಪ ಮಾಡ್ತಾ ಇದ್ದಾನೆ, ಗೋಡೆಗೆ ತಲೆ ಚೆಚ್ಚಾ ಇದ್ದಾನೆ. ಗೋಡೆ ಬಿರುಕ್ ಬಿಡ್ತಾ? ಸುಮ್ಕಿರು, ನನ್ನ ಹೊಟ್ಟೆ ಉರ್ಸ್ಬೇಡ. ಆಡಬಾರ್ದ, ಆಟ ಆಡ್ದ, ಮಾಡಬಾರ್ದ, ಕೆಲಸ ಮಾಡ್ದ, ಎಷ್ಟೋ ಮನೆಗಳನ್ನ ಹಾಳ್ಬಾರ್ದ, ಹೆಣ್ಮಕ್ಳು ಮಾನ ಪ್ರಾಣ ಎಲ್ಲ ಕಿತ್ಕೊಂಡ. ಅದಕ್ಕೆ ಅನುಭವಿಸ್ತಾ ಇದ್ದಾನೆ, ಅನುಭವಿಸ್ಲಿ. ಅದಕ್ಕೆ ನೀನ ಕೃತಿಯ ಸುಮ್ಕಿರು. ಹೆಂಗ್ ಸುಮ್ಕಿರ್ಲಿ, ಎಷ್ಟಾದ್ರೂ ನನ್ನ ಹೊತ್ತು ಸಾಕಿದ ಜೀವ. ನಮ್ಮಪ್ಪನೇ ನಿಮ್ಮಪ್ಪ ಆಗಿದ್ರೆ ಏನ್ ಮಾಡ್ತಿದ್ದಿ? ನಾನು ಹುಟ್ಟಿದ ತಕ್ಷಣ ಅವ್ರು ಕೊಲೆ ಮಾಡಿಬಿಡ್ತಿದ್ದೆ. ಹೇಳೋದಕ್ಕೇನಂತೆ, ಹೆಣ್ಣಿನ ಕರಳಿನ ಬಾಧೆ ನಿನ್ಗೇನ್ ಗೊತ್ತು? ನೀನ್ ಹೇಗೋ ಆಂಜನೇಯನ ಉಪಾಸನ ಮಾಡ್ತೀಯಲ್ಲ, ತಂತ್ರ ಮಂತ್ರ ಮಾಡಿ ನಮ್ಮ ಅಪ್ಪನ ಉಳಿಸ್ಕೊಡು. ನನ್ನ ಸಿದ್ಧಿನೆಲ್ಲ ಹಾಗೆಲ್ಲ ಸಿಕ್ಕಾಬಟ್ಟೆ ಉಪಯೋಗಿಸಲ್ಲ. ಹಾಗಾದ್ರೆ ನಿನ್ ಸಿದ್ಧಿ ಪದ್ಯ ಎಲ್ಲ ಬರೀ ಬೂಟಾಟ್ಕೆ ಏನು? ಹುಚ್ಚು ಬಾಯ್! 25 ವರ್ಷದಿಂದ ಬ್ರಹ್ಮಚಾರ್ಯ ಕಾಮಶಕ್ತಿನ ಗೆದ್ದಿರೋನು. ನಾನು ಮನಸ್ಸು ಮಾಡಿದ್ರೆ ಪ್ರಾಣ ಬಿಡಬಲ್ಲೆ, ಪ್ರಾಣ ಬರೆಸಬಲ್ಲೆ. ಹಾಗಾದ್ರೆ ನಮ್ಮಪ್ಪನ್ಗೆ ಯಾಕೆ ಗುಣ ಮಾಡಬಾರ್ದು? ನಾನು ದೊಡ್ಡ ಮನಸ್ಸು ಮಾಡಲ್ಲ. ಯಾಕೆ ಅಳ್ತೀಯ? ಅಳ್ಬೇಡ, ಅಳ್ಬೇಡ. ಯಾಕೋ ಇವತ್ತು ನನಗೆ ಹೆಣ್ಮಕ್ಳ ಹತ್ರ ಏನೋ ಒಂಥರ ಆಗ್ತಾ ಇದೆ. ಆದ್ರೆ ನನಗೊಂದು 3 ದಿವಸ ಅವಕಾಶ ಕೊಡು. ಅಪ್ಪ, ಅಪ್ಪ, ಎಲ್ಲಿ ನಮ್ಮ ಅಪ್ಪನೇ ಕಾಣಿಸೋದಿಲ್ವಲ್ಲ? ಎಲ್ಲಿ ನಿಮ್ಮ ಅಪ್ಪ? ಇನ್ನೆಲ್ಲಿ ಅಪ್ಪ? ಎಲ್ಲ ಈ ಭಜರಂಗ ಬಲೆಯ ಪ್ರಭಾವ ನನ್ನ ದರ್ಶನ ವಾಸ್ತಕ್ಷಣ ಪರಾರಿ. ಈಗಲಾದ್ರೂ ನೋಡಿದೆಯೋ, ಎಲ್ಲಾ ಶಕ್ತಿಗಳು ನನ್ನ ಶಕ್ತಿಯಲ್ಲಿದೆ ಅಂತ. ಅಯ್ಯಯ್ಯೋ, ಏ ಯಾವಾಗ ಅವನು ಭಜನೆ ಪದ್ಯ ನಮಗ ಭಜರಂಗ ವೀರ ಹನುಮನ ಅವಿಚ್ಛನ ಭಕ್ತ. 14 ವರ್ಷ ಉಪವಾಸ ಮಾಡಿ ಉಪಾಸನೆ ಮಾಡಿ ತಿರ್ಗಾ ಇಲ್ಲಿಗೆ ಯಾಕೆ ಬಂದೆ? ನಿನ್ನ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗೋಣ ಅಂತ. ಕ್ಷಮನ, ನನ್ನ ಮೇಲೆ ಮತ್ತೊತ್ತು ಮಾಡೋಕ್ ಬಂದು ನನಗೆ ಸುಳ್ಳು ಹೇಳ್ತಾ ಇದೆಯೇನು? ನಾನ್ ಯಾರು ಗೊತ್ತೇನೋ? ಮೋಹಿನಿ, ಈ ನಿಮ್ಮೂರು ಚನ್ನಿ, ನಿಮ್ಮ ಮಾವನ ಸೊಸೆ ಕಣೋ. ಓ, ನನ್ನ ಹತ್ರ ಸಂಬಂಧವಳೆ, ಮನೆಗೆ ಯಾಕೆ ಬರ್ಲಿಲ್ಲ? ನನಗೆ ಇನ್ನೆಲ್ಲಿ ಮನೆಯೋ ಮೂರ್ಖ. ಈ ಚಂಡಾದ ಭೈರ ನನ್ನ ದುರ್ಮರಣಕ್ಕೆ ಕಾರಣ ಆಗಿ ನನ್ನ ದಿಕ್ಕೆಡ್ತು ಬಿಟ್ಟ. ಇವನ್ನ ಹಿಡ್ದಿದ್ದೀನಿ, ಇವತ್ತು ಕೊನೆ ದಿನ, ಇವನ ಪ್ರಾಣ ತಗೊಂಡೇ ಹೋಗ್ತೀನಿ. ಪಾಪ, ಸುಮ್ಮನೆ ಯಾಕೆ ತೊಂದರೆ ಕೊಡ್ತೀಯ? ಅವನ ಮಗಳು ದಿಕ್ಕೆಟ್ಟು ಹೋಗಿದ್ದಾಳೆ. ತಾಯಿ, ಬಿಟ್ಟು ಬಿಟ್ಟು ಹೋಗು. ನನ್ನೇ ಬಿಟ್ಟು ಹೋಗ್ತೀಯಲ್ವಾ? ಗಲಾಟೆ ಮಾಡಬೇಡ, ನಾನು ವೀರ ಹನುಮನ ಭಕ್ತ. ವದೆ ಕೊಟ್ರು ಅರಗಿಸ್ಕೋತೀಯ? ವದೆ ಏನು, ಹುಲ್ಲು ಕೊಟ್ರು ತಿಂದು ಅರಗಿಸ್ಕೋಬೇಕ. ಕಲ್ಲು ಕೊಟ್ರು ತಿಂದು ಅರಗಿಸ್ಕೋತೀಯ? ಹಾಗಾದ್ರೆ ಬೇವಿನ ಸೊಪ್ಪು ತಿನ್ನು. ನಾನ್ಯಾಕೆ ಬೇವಿನ ಸೊಪ್ಪು ತಿಂದಿ? ನನ್ಗೇನು ಕಜ್ಜಿ ತೂರಿ? ಏಯ್, ಒಳ್ಳೆ ಮಾತನ್ನ ತಿನ್ನು, ತಿನ್ನು. ಯಾಕಮ್ಮ ಹೊಡಿತೀಯಾ? ತಿನ್ನು, ತಿನ್ನು. ಕಹಿ ಕಹಿ. ಏ, ಕಲ್ಲು ತಿಂದು ಅರಗಿಸ್ಕೊಳ್ಳೋ ಕದೀಮನ ಕೈ ಅಂತದ್ದು. ಎಲ್ಲ ತಿಂದು ಮುಗಿಸು, ಎಲ್ಲ ತಿಂದು ಮುಗಿಸು. ಅಯ್ಯೋ, ನನ್ನ ಕೈಲಿ ಆಗಲ್ಲ ತಾಯಿ. ವಾಂತಿ ಬರೋದು ಆಗ್ತಾ ಇದೆ. ಆಗಿದ್ಮೇಲೆ ಶಕ್ತಿನ ವಶ ಮಾಡ್ಕೊಂಡಿದ್ದೀನಿ ಅಂತ ಯಾಕೆ ಹೇಳ್ದೆ? ತಪ್ಪಾಯ್ತು. ಬ್ರಹ್ಮಚಾರಿ ಅಂತ ಯಾಕೆ ಹೊಗಳ್ತಿ? ಅದು ಮಾತ್ರ ಸತ್ಯ. ನಿಮ್ ತಾತ ಬ್ರಹ್ಮಚಾರಿ ಏನೋ? ಹೌದು. ನಿಮ್ಮಪ್ಪ ಬ್ರಹ್ಮಚಾರಿ ಏನೋ? ಹೌದು. ಅವರೆಲ್ಲ ಬ್ರಹ್ಮಚಾರಿ ಆಗಿದ್ರೆ ನೀನೆಲ್ಲ ಹುಟ್ಟಿದ್ದೆ? ಹೌದು, ನಾನು ಹೇಗೆ ಹುಟ್ಟಿದ್ದೆ? ಇದು ಮಾತ್ರ ತಪ್ಪು. ಏ, ನಾನೀಗ ಹೇಳ್ದ ಕೇಳಿದ್ರೆ ಸರಿ, ಇಲ್ಲ ನಿನ್ನ ಸ್ಮೃತಿ. ಸರಿ, ಈ ಬೈನನ್ ಮಗಳನ್ನ ಒಳಗೆ ಕರಿಯೋ. ಒಳಗೆ ಕರಿತಿಡಿದು ಲಜ್ಜೆ. ನಿಮ್ಮಮ್ಮ ಕರೀತಾಳಮ್ಮ? ನನಗೆ ಮನೆಯ ಕೆಲಸ ಇದೆಯಲ್ಲ. ಏಯ್, ಆಯಿಗೆ ಹಿಡಿ ಇದನ್ನು. ನೀನು ಹಿಡಿಯೋ ಸಾಕು ಕುತ್ತಿಗೆಗೆ. ನಿಮ್ಮಿಬ್ಬರು ಮದುವೆ ಆಯ್ತು, ಸುಖವಾಗಿ ಮಾಡಿ ಹೋಗಿ, ಹೋಗಿ. ಭೈರ ವಾತಕಿ, ಭೈರ ಚಂಡಾಲ, ಭೈರ ನಿನ್ನಪ್ಪ
ಬಾಳಿನ ಕೊನೆಗಳಿಗೆ ಮುಗಿತಾ ಬಂತು. ನಿನ್ನ ಇಹ ಜೀವನದಲ್ಲಿ ವ್ಯಾಪಾರ ಮುಗಿತು. ನಡಿ ತಾಯಿ, ನಡಿ ತಾಯಿ, ನಡಿ ತಾಯಿ, ನಡಿ ತಾಯಿ, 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 ತಾಯಿ. ಮಹಾನುಭಾವ, ಮೋಹಿನಿ ಜಾಲಕ್ಕೆ ಸಿಕ್ಕಿ ಬಿದ್ದಿರುವ ನನ್ನ ಪತಿಯ ಬಿಡುಗಡೆಗಾಗಿ ಪಂಚಪುಣ್ಯ ಕ್ಷೇತ್ರಗಳ ಯಾತ್ರೆಯನ್ನು ಕಾಲ್ನಡಿಗೆಯಿಂದ ಮುಗಿಸಿ ಮುಂದೆ ದಾರಿ ತೋರಿದೆ. ಮಾರ್ಗದರ್ಶನಕ್ಕಾಗಿ ತಮ್ಮಲ್ಲಿ ಬಂದಿದ್ದೇನೆ. ಅನುಗ್ರಹಿಸಿ ಆಶೀರ್ವದಿಸಿ. ಆಶೀರ್ವಾದ ಅನುಗ್ರಹ, ಎಷ್ಟಾದರೂ ನೀನು ಸ್ತ್ರೀ, ನೇರಾಗಿ ಸತ್ಕರ್ಮ ಆಚರಣೆಯಿಂದ ಚಿತ್ತಸಿದ್ಧಿಗಾಗಿ ಆಶಾ ಆಕಾಂಕ್ಷೆಗಳನ್ನು ತರೆದು ಶಾಂತಿ ಸಮಾಧಾನಕ್ಕಾಗಿ ಸರ್ವದಾ ತಪಶ್ಚರ್ಯದಲ್ಲಿ ನಿರತರಾಗಿ ಭೈರವಿ ಮಾತೆ ಔಪಾಸಿಕರಾದ ನಾವು ಸ್ತ್ರೀಯೊಬ್ಬನ್ನು ಆಶೀರ್ವದಿಸಿ ಅನುಗ್ರಹಿಸುವುದು ಅವಿವೇಕದ ಪರಮಾವಧಿ ಅಲ್ಲವೇ? ಸ್ತ್ರೀ ಎಂದಾಕ್ಷಣ ಇಷ್ಟೊಂದು ಅಸಡ್ಡ ಅಲಕ್ಷ್ಯಗಳೇಕೆ ಮಹಾನುಭಾವ? ನಿಮ್ಮನ್ನು ನವಮಾಸ ಗರ್ಭದಲ್ಲಿ ಹೊತ್ತು ಜನ್ಮ ಕೊಟ್ಟು ಮಮತೆ ವಾತ್ಸಲ್ಯದೊಂದಿಗೆ ದೇಹ ಸಾರ ಕುಡಿಸಿ ಸಾಕಿ ಸಲಹಿದವಳು ಸ್ತ್ರೀ ಅಲ್ಲವೇ? ಇಡೀ ಭೂಮಂಡಲವನ್ನು ಅದರಲ್ಲಡಗಿರುವ ಪಾಪ ಪುಣ್ಯಗಳ ಹೊರೆಯನ್ನು ಹೊತ್ತು ನಿಂತಿರುವ ಭೂಮಾತೆ ಸ್ತ್ರೀ ಅಲ್ಲವೇ? ಲೋಕ ರಕ್ಷಣಾ ಚಿತ್ತ ಪರಿಪಾಲನಾರ್ಥವಾಗಿ ದುಷ್ಟ ಶಕ್ತಿಯ ದಮನಕ್ಕಾಗಿ ಜನ್ಮ ತಾಳಿದ ಆ ಆದಿಶಕ್ತಿ ಸ್ತ್ರೀ ಅಲ್ಲವೇ? ಮೇಲಾಗಿ ಸರ್ವಸಂಗ ಪರಿತ್ಯಾಗ ಮಾಡಿ ಇಷ್ಟಾರ್ಥ ಸಿದ್ಧಿಗೋಸ್ಕರ ಭೈರವಿ ಔಪಾಸಕರೆಂದು ಹೇಳಿಕೊಂಡು ಪೂಜಿಸುತ್ತಿರುವ ಆ ಭೈರವಿ ಮಾತೆ ಸ್ತ್ರೀ ಅಲ್ಲವೇ? ಈ ಸಾಮಾನ್ಯಳ ಮೇಲೆ ಈ ಪರಿ ಕೋಪವೇಕೆ ಮಹಾನುಭಾವ? ಸರಿ, ನಿನ್ನ ಉದ್ದೇಶ ಸಾಧನೆಗಾಗಿ ನಮ್ಮಿಂದ ಏನಾಗಬೇಕು? ಮಹಾನುಭಾವ, ನಿಮ್ಮಿಂದ ಮುಂದಿನ ಮಾರ್ಗದರ್ಶನವಾಗಬೇಕಾಗಿದೆ. ಆಗಬಹುದು. ಅಲ್ಲಿ ನೋಡು, ಅಲ್ಲಿ ಕಾಣುತ್ತಿರುವ ಬೆಟ್ಟದ ಬಳಿ ಗುಹೆಯೊಂದಿರುವುದು. ಭೈರವಿ ಮಾತೆ ಅನುಗ್ರಹದಿಂದ ನೀನು ಗುಹೆಯನ್ನು ಪ್ರವೇಶಿಸು. ಅಲ್ಲಿರುವ ಭೈರವಿ ಮಾತೆಯ ದರ್ಶನ ಪಡೆದು ಮುಂದಿನ ಮಾರ್ಗವನ್ನು ತಿಳಿ. ಅನುಗ್ರಹಿತಳಾದ ಮಹಾನುಭಾವ, ಆಶೀರ್ವದಿಸಿ. ಇಷ್ಟಾರ್ಥ ಸಿದ್ಧಿರಸ್ತು. Thank you.
ಅದು ಮಂತ್ರವಾದಿ. ಹೌದು ಮಂತ್ರವಾದಿ, ಅಣಿಮಾಡಿ ಅಷ್ಟು ಸಿದ್ಧಿಗಳನ್ನು ವಶಪಡಿಸಿಕೊಂಡಿರುವ ಮಹಾಮಂತ್ರವಾದಿ, ಮಂತ್ರ ನಿಪುಣ. ನಿನ್ನಂತಹ ರೂಪವತಿಗಾಗಿ ಕಾಯುತ್ತಿದ್ದ ನನಗೆ ನಾನು ಬಯಸಿದವಳು ಸಿಕ್ಕನು. ನಿನ್ನ ದುಃಖವನ್ನು ಮರೆ, ಸುಖವನ್ನು ಕರೆ. ನಾನು ನನ್ನ ಗಂಡನ ವಿಮೋಚನೆಗಾಗಿ ಬಂದವಳು. ನಿನ್ನಂಥ ನೀಚ ಕಪಟಿ ಕಾಮುಕನ ವಶವಾಗುವಂತ ಜನ್ಮವಲ್ಲ. ನಿನಗೆ ಶಕ್ತಿ ಇದ್ದರೆ ನನ್ನ ಗಂಡನಿಂದಾನೆ ತೋರಿಸು. ಗಂಡ ಹೇಳಿ ಗಂಡ ನೋಡು, ಮೋಹಿನಿಯ ಸನ್ಮೋಹನಾಸ್ತ್ರದಿಂದ ಬಿಗಿಯಲು ಪಟ್ಟಿದ್ದಾನೆ. ಅವಳ ಆರಿಸಿ ಕುಣಿಸುವ ಕೋತಿಯಂತಾಗಿದ್ದಾನೆ. ನೋಡು ನಿನ್ನ ಕಪಿಗಂಡನನ್ನು, ಜೈ ಭಯಂಕರ ಭೈರವಿ. ಅಯ್ಯೋ ಹುಚ್ಚಿ, ಖಂಡಿಯಾ ನಿನ್ನ ನರಕೋಚಿ ಗಂಡನನ್ನು. ನಿನ್ನ ಪ್ರಯತ್ನವೆಲ್ಲ ದಂಡ, ನಿನ್ನ ಶ್ರಮವೆಲ್ಲ ಭ್ರಮೆ, ನಿನ್ನ ನೆನಸೆಲ್ಲ ಕನಸು. ಪುನಃ ನೀರವನನ್ನು ಪಡೆಯಲು ಸಾಧ್ಯವಿಲ್ಲ. ನನ್ನಂತ ಸಾಧ್ವಿಗೆ ಅಸಾಧ್ಯವಾದುದೇ ಇಲ್ಲ. ನೀನು ಉನ್ಮತ್ತ, ನೆತ್ತಿಗೇರಿದ ಕಾಮದ ಹುಚ್ಚಿನಿಂದ ಮನಸ್ಸಿಗೆ ಬಂದಂತೆ ಹರಟುತ್ತಿರುವೆ. ನನ್ನನ್ನು ಕೆಣಕಬೇಡ, ನಿನಗೆ ಪತಿವ್ರತೆಯರ ಪ್ರಭಾವದ ಪರಿಚಯವಿಲ್ಲ, ತಿಳಿವಿಲ್ಲ. ನಾನೇ ನಿನಗೆ ತಿಳಿಸಬೇಕಾದೀತು. ಪತಿವ್ರತಿ ಇದು ಭಾವ ವೈರಾಗ್ಯದ ಮಾತು. ನನ್ನಂತಹ ಸಿದ್ಧ ಪುರುಷರೊಡನೆ ವಿಲಾಸ ವೈಭವಗಳನ್ನು ಅನುಭವಿಸಲು ಎಷ್ಟೋ ಜನ್ಮದ ಪುಣ್ಯ ಫಲವೇ. ಅಷ್ಟು ಸುಖಗಳು ನಿನ್ನಿಷ್ಟದಂತೆ ನಿನ್ನ ಕಾಲು ಬಳಿ ಬಂದು ಬೀಳಲಿರುವಾಗ ತಿರಸ್ಕರಿಸಿ ಜನ್ಮ ವ್ಯರ್ಥ ಮಾಡಿಕೊಳ್ಳುವಂತಹ ಮೂರ್ಖಳಾಗಬೇಡ. ನೀನು ದೀಪಕ್ಕೆ ಮುತ್ತು ಕೊಡುವ ಪತಂಗವಾಗಬೇಡ. ಮಹಾಸಾಧ್ಯರನ್ನು ಕೆಣಕಿದ ರಾವಣ ಕೀಚಿಕಾದಿಗಳೇ ಪ್ರಾಣವನ್ನು ಕಳೆದುಕೊಂಡರು. ನಿನಗೂ ಅದೇ ಗತಿ ಕಾದಿದೆ. ಸತ್ತವರ ಉದಾಹರಣೆಯೇ ನಿನಗೆ ತಿಳಿದಿರುವುದು. ನನ್ನ ವಿಚಾರ ಹಾಗಲ್ಲ, ಹೇಗೆಂಬುದನ್ನು ನಿನ್ನ ಅನುಭವಕ್ಕೆ ತರಲು ಅವಕಾಶ ಕೊಡು. ಶಾಂತಳಾಗು, ಕಾಂತಿಯಾಗು, ಬಾಸುಂದರಿ. ನಾಯಿ ನಾಯಿ ಜೈ ಭಯಂಕರ ಭೈರವಿ. ನಾಯಿ ಯಾರು ನಾಯಿ? ನಿನ್ನಂಥ ಜಗತ್ ಸುಂದರಿಯನ್ನು ನಾಯಿ ರೂಪ ನಿಂದಿರಿಸುವುದು ಸರಿಯಲ್ಲ. ಜೈ ಭಯಂಕರ ಭೈರವಿ. ಜೈ ಭಯಂಕರ ಭೈರವಿ. ನನ್ನಿಚ್ಛೆಗೆ ವಿರೋಧಿ ಯಾರವರ ಗತಿ ಹೀಗೆ ಆಗೋಗತಿ ಹೇಳು. ಸೂರ್ಯೋದಯವಾಗಿ ನಿನ್ನ ಮೂರ್ಖ ಮನಸ್ಸನ್ನು ಬದಲಾಯಿಸಿ ಪಡೆದಿದ್ದರೆ ನೀನು ನೀನು ಯಾವಾಗಲೂ ಹೀಗೆ ನಾಯಿಯಾಗಿ ಬಾಳಬೇಕಾಗಿ. ಪತಿಯ ಪರಮ ದೈವವೆಂದು ಪತಿಯ ಬಿಡುಗಡೆಗಾಗಿ ಕಾಲ್ನಡೆಯಿಂದ ತೀರ್ಥ ಕ್ಷೇತ್ರ ಯಾತ್ರೆ ಮಾಡಿ ನಿನ್ನ ದಿವ್ಯ ದರ್ಶನಕ್ಕಾಗಿ ಬಂದೆ. ಅಂಥ ನನಗೆ ಈ ದುರಂತ ಗತಿಯೇ? ಜಗನ್ಮಾತೆ, ಸತ್ಯ ಧರ್ಮ ನ್ಯಾಯ ತೇಜೋ ಮೂರ್ತಿಯಾದ ನಿನ್ನ ಎದುರಿನಲ್ಲೇ ಇಂಥ ನೀಚಿನ ತುಚ್ಛ ವರ್ತನೆಯೇ? ತಾಯಿ, ನೀನು ಅನುಗ್ರಹಿಸದಿದ್ದರೆ ನನ್ನ ಜೀವಕ್ಕೆ ಉಳಿಗಾಲವಿಲ್ಲ. ತಾನಿಲ್ಲದ ಮೇಲೆ
ನನ್ನ ಪತಿಯ ವಿಮೋಚನೆ ಇಲ್ಲ ದೇವಿ. ಭಕ್ತವತ್ಸಲೆ, ದಾರಿ ತೋರಿಸು, ಕಾಪಾಡು. ನೀನು ಆದಿಶಕ್ತಿ, ಸ್ತ್ರೀಯಾಗಿಯೂ ಮಾತೃ ಹೃದಯವಿಲ್ಲವೆ, ಮಮತೆ ವಾತ್ಸಲ್ಯವಿಲ್ಲವೆ, ಮಹದೇಶ್ವರನ ಅನನ್ಯ ಭಕ್ತರ ಮೇಲೂ ಕಾಠಿಣ್ಯವೇ. ನೀನು ಪ್ರಸನ್ನಳಾಗದಿದ್ದರೆ ನಿನ್ನ ಕಠಿಣತೆ ಫಲವಾಗಿ ನನ್ನ ಆತ್ಮವೇ ನಿನ್ನ ಪಾದಕ್ಕೆ ಬಲಿಯಾಗಲಿ. ಈ ಕಾಮಾಂಧನ ಕೈಗೆ ಸಿಕ್ಕಿ ಚೀಲಭಂಗವಾಗುವುದಕ್ಕಿಂತ ನಿನ್ನ ಸಮ್ಮುಖದಲ್ಲಿ ಪ್ರಾಣ ವಿಸರ್ಜನೆಯೇ ಆಗಲಿ. ಮಹದೇಶ್ವರ, ಮಹದೇಶ್ವರ. ಸರ್ವಮಂಗಳೆ, ಭಯಪಡಬೇಡ. ನಿನ್ನ ಭಕ್ತಿಯ ಪ್ರಭಾವದ ಮುಂದೆ ಯಾವ ಶಕ್ತಿಯ ಆಟವೂ ಸಾಗದು. ಪೂರ್ವ ಜನ್ಮದ ನಾಗದೋಷ ನಿನ್ನನ್ನು ಈ ಪರಿ ಕಾಡುತ್ತಿದೆ. ಮುಂದೆ ನಿನ್ನ ಕಾರ್ಯ ಸಾಧನೆಗೆ ನಾಗರಾಜನಲ್ಲಿ ಅನನ್ಯ ಭಕ್ತಿಯಿಂದ ಮೊರೆಯಿಡು. ನನ್ನ ಪ್ರೇರೇಪಣೆಯಿಂದಲೂ ನಾಗರಾಜನ ಸಾಹಸ ಸಹಕಾರದಿಂದಲೂ ನಿನ್ನ ಆಸೆ ಕೈಗೂಡುವುದು. ಎಂದಿಗೂ ನಿನಗೆ ಮಹದೇಶ್ವರನ ಅನುಗ್ರಹವಿದೆ. ಹೋಗಿ ಬಾ, ನಿನಗೆ ಶುಭವಾಗಲಿ. ಶರಣ್ಯ
ಮಗು ಮೋಹಕ್ಕೆ ವಶಳಾಗಿ ಮಾತಿಗೆ ಮರುಳಾಗಿ ಮೋಹಕ್ಕೆ ವಶಳಾಗಿ ಮಾತಿಗೆ ಮರುಳಾಗಿ ಬೋಲಿದೆ ಮಾನವನ ನಂಬಿದೆ ಬೋಲಿದೆ ಮಾನವನ ನಂಬಿದೆ ನೀಡಿದೆ ನಂದು ವರನಾಗಮಣಿಯ ನೀಡಿದೆ ನಂದು ವರನಾಗಮಣಿಯ ಇಂದು ಈ ಫಲವೇ ಓ ನಾಗರಾಜ ನಂದ ಸಾರ ಪ್ರಭು ಮೊರೆಯಾಲಯಿಸಿ ಕಾಯ ಪ್ರಭು ನಾಗರಾಜಾನಂದ ಸಾರ ಪ್ರಭು ಹೌದು, ಪೂರ್ವ ಜನ್ಮದಲ್ಲಿ ಪರಸ್ತ್ರೀಯರನ್ನು ಮಾತೃ ಸ್ವರೂಪನೆಂಬ ಸದ್ಭಾವನೆ ಹೊಂದಿ ಸತ್ಕುಲದಲ್ಲಿ ಹುಟ್ಟಿದ ನಾನೊಬ್ಬ ರಾಜಕುಮಾರ. ರಾಜಕುಮಾರ? ಹೌದು, ಬಹುದಿನಗಳ ಹಿಂದೆ ಮಹಾವಶೀಕರಣದ ಮಂತ್ರದ ಸಿದ್ಧಿಗಾಗಿ ಯಾವುದಕ್ಕಾಗಿ ಇಷ್ಟು ದಿನಗಳು ಕಾಯುತ್ತಿದ್ದನೋ ಅಂಥ ರಾಜಶಿಶುವೆ ಸಿಕ್ಕಿರುತ್ತದೆ. ಇದರ ಕಂಠದ ರಕ್ತದಿಂದ ನನ್ನ ಅಂಗುಷ್ಠವನ್ನು ತೆರೆದು ನಿನಗೆ ತಿಳುಕುವನ್ನಾಗಿರುತ್ತೇನೆ. ಪೂರ್ಣ ಸಿದ್ಧಿಯ ಫಲವನ್ನು ಅನುಗ್ರಹಿಸಿ ಪ್ರಸನ್ನಳಾಗು ದೇವಿ. ನಿಲ್ಲು ಶಾಂಭವ, ಶಿಶು ಬಲಿ ನರಬಲಿ ಪ್ರಾಣ ಬಲಿಯಿಂದ ನಾನು ಪ್ರೀತಳಾಗುವಳಲ್ಲ. ಬಲಿ ಕೊಡುವುದು ಅಕ್ಷಮ್ಯ ಅಪರಾಧ, ಮಹಾಪಾಪ. ಈ ಮಗುವಿಗೆ ಭೈರವನೆಂದು ಹೆಸರಿಟ್ಟು ಮಂತ್ರವಿದ್ಯೆಯನ್ನು ಕಲಿಸು. ವಿದ್ಯೆಯು ಪರಹಿತಕ್ಕಾಗಿಯೇ ವಿನಿಯೋಗವಾಗಬೇಕೆಂಬುದನ್ನು ಮರೆಯಬೇಡ. ಹೊನ್ನು ಹೆಣ್ಣು ಮಣ್ಣನ್ನು ಬಲಾತ್ಕಾರವಾಗಿ ಪಡೆಯಲೆದ್ದಿಸಬೇಡ. ರುದ್ರಾಕ್ಷ
ಮುಂದೆ ಆ ಮಂತ್ರವಾದಿಯ ಸಹವಾಸದ ಶಿಷ್ಯ ವೃತ್ತಿಯಿಂದ ಭೈರವಿ ಉಪಾಸಕನಾಗಿ ಅಷ್ಟು ಸಿದ್ಧಿಗಳನ್ನು ಪಡೆದುಕೊಂಡು ನಾನೂ ಮಹಾಮಂತ್ರವಾದಿಯ. ಈಗ ಈ ಮಹಾಸಾಧ್ವಿಯ ಪಾತಿವೃತ್ತದ ಪ್ರಭಾವದ ಸ್ಪರ್ಶದಿಂದ ಪುನೀತನಾದಿ. ನನ್ನ ಪೂರ್ವ ಜನ್ಮದ ಶಾಪ ವಿಮೋಚನೆಗೆ ಈಗ ನೀನು ಕಾರಣನಾದಿ ತಾಯಿ. ಇದಕ್ಕೆ ಪ್ರತಿಯಾಗಿ ಈ ಗುಹ್ಯದ ಅಡಿಯಲ್ಲಿರುವ ಅಮೃತ ಸರೋವರದಲ್ಲಿರುವ ಕಮಲ ಪುಷ್ಪಕ ವಿಮಾನವನ್ನು ಬಳಸಿಕೊಂಡು ನಿನ್ನ ಇಷ್ಟಾರ್ಥವನ್ನು ನೆರವೇರಿಸಿಕೊ ತಾಯಿ. ಎನಿಸಿಕೊಂಡ ನಿನಗೆ ಮಹದೇಶ್ವರನ ಅಭಯ ಪ್ರದಾನ ಪ್ರಾಪ್ತವಾಗಿದೆಯೇನು? ಹೌದು, ಮಹದೇಶ್ವರನ ಇಚ್ಛೆಯಂತೆ ಕೈ ಹಿಡಿದ ಧರ್ಮಪತ್ನಿ ನಾನು. ನೀನು ಅಪಹರಿಸಿ ತಂದಿರುವ ಆ ನನ್ನ ಪತಿದೇವನಿಂದ ಮಂಗಳಸೂತ್ರ ಕಟ್ಟಿಸಿಕೊಂಡ ಮಂಗಳಾಂಗನೆ ನಾನು. ಇರಬಹುದು, ಒಲಿದು ಬಂದ ಗಂಡಿಗೆ ಮನಸೋತ ಮನದಲ್ಲಿ ನಾನು. ಹೆಣ್ಣಿನ ಪ್ರೇಮಾನುರಾಗಕ್ಕೆ ಹಗಲು ಇರಳು ಪರಿತಪಿಸಿದ ನನ್ನ ಪ್ರೀತಮನ ಹೃದಯೇಶ್ವರಿ ನಾನು. ಹೌದು, ಸಾಕ್ಷಾತ್ ನಮ್ಮ ಕುಲದೇವಿ ಸಮ್ಮುಖದಲ್ಲಿ ನಿನಗಿಂತ ಮೊದಲೇ ಕೈ ಹಿಡಿದ ಪ್ರೇಮ ಪತ್ನಿ ನಾನು. ಅಗ್ನಿಸಾಕ್ಷಿಯಾಗಿ ನಡೆಯುವ ವಿವಾಹ ಬಂಧನ ಭದ್ರವಾದ ಬುನಾದಿಯಾಗಿರುತ್ತದೆ. ಅಗ್ನಿಸಾಕ್ಷಿಯಾಗಿ ನಡೆದ ಮದುವೆಗೂ ರೂಪ ಲಾವಣ್ಯಕ್ಕೆ ಮರುಳಾಗಿ ಮಾಡಿಕೊಂಡ ಮದುವೆಗೂ ಎಷ್ಟೋ ಅಂತರವಿದೆ. ಇದ್ರೆ ಏನಾಯ್ತು? ನಿನ್ನ ಪತಿ ಮೇಲೆ ನಿನಗೆ ಎಷ್ಟು ಅಧಿಕಾರವಿದೆಯೋ ನನಗೆ ಅದಕ್ಕಿಂತಲೂ ಹೆಚ್ಚಾದ ಅಧಿಕಾರವಿದೆ. ಅಧಿಕಾರದ ಪ್ರಶ್ನೆ ವ್ಯಕ್ತಪಡಿಸುವಾಗ ಅದರ ಬಗ್ಗೆ ವಿವೇಚನೆ ಬೇಕು, ವಿಮರ್ಶಾತ್ಮಕವಾದ ನಿರ್ಣಯ ಬೇಕು. ದೇಹ ಬೆಳೆಸಿಕೊಂಡು ಸಲಿಗೆಯಿಂದ ಚಕ್ಕಂದವಾಡಿದ ಗಂಡುಗಳನ್ನೆಲ್ಲ ಗಂಡಂದಿರೆಂದುಕೊಂಡು ಮೆರೆದರೆ ಸಮಾಜ ಸಮ್ಮತಿಸುವುದೇ, ಲೋಕ ಒಪ್ಪುವುದೇ,
ಲೋಕ ಒಪ್ಪಿದರೆಷ್ಟು ಬಿಟ್ಟರೆಷ್ಟು. ಅಂತರಂಗದ ಆಸೆಗೆ ಅವನಾಗಿ ಬಂದು ಸ್ನೇಹಹಸ್ತ ನೀಡಿರುವಾಗ ಸಂಪ್ರದಾಯದ ಕಟ್ಟುನಿಟ್ಟುಗಳನ್ನು ಕಟ್ಟಿಕೊಂಡು ನನಗೇನಾಗಬೇಕಾಗಿದೆ? ಈ ವಿಚಾರದಲ್ಲಿ ನಿನ್ನ ಒಣ ಉಪದೇಶ ಅನಗತ್ಯ. ಸುಮ್ಮನೆ ಇಲ್ಲಿಂದ ಗಂಭೀರವಾಗಿ ಹೊರಡು. ಹೊರಡದಿದ್ದಲ್ಲಿ? ಹೊರಡದಿದ್ದಲ್ಲಿ ಕ್ಷುದ್ರಜಂತುವಾಗಿ ಬಿಡ್ತಿ, ನನ್ನ ಮಂತ್ರಶಕ್ತಿಯ ಮುಂದೆ ಮಣ್ಣು ಪಾಲಾಗಿ ಬಿಡ್ತಿ. ಎಚ್ಚರ. ಮಂತ್ರ ಮಾತುಗಳ ಮೋಡಿಗೆ ಮೈ ಮರೆಯುವಳು ನಾನಲ್ಲ, ಮಹಾಸಾಧ್ವಿ ಒಬ್ಬಳ ಪಾತಿವ್ರತದ ಪ್ರಭಾವದ ಮುಂದೆ ನಿನ್ನ ಪಾಶಿವ ಶಕ್ತಿ ಪುಡಿಪುಡಿಯಾಗಿ ಬಿಡುತ್ತದೆ. ಹೆಣ್ಣಾಗಿ ಹುಟ್ಟಿದ ಮೇಲೆ ನಾನು ಸಹ ನಿನಗೊಮ್ಮೆ ಎಚ್ಚರದ ಬದಲು ಅನುಕಂಪ ತೋರಿ ಸಲಹೆ ಕೊಟ್ಟಿದ್ದೇನೆ, ದಯೆ ತೋರಿದ್ದೇನೆ. ನನ್ನ ಪತಿಯನ್ನು ಪಡೆದುಕೊಂಡು ಹೋಗಲೆಂದೇ ಬಂದಿದ್ದೇನೆ. ಅದು ನಿನ್ನಿಂದ ಸಾಧ್ಯವಿಲ್ಲ. ಪತಿಯ ಪ್ರಾಪ್ತಿ ನಿನಗಿನ್ನು ದುರ್ಲಭ, ಅಸಾಧ್ಯ. ಅದು ನನಗೆ ಅಸಾಧ್ಯವಲ್ಲ. ದಿಟ್ಟ ಹೆಜ್ಜೆಯನ್ನು ದಿಟ್ಟತನದಿಂದ ಕಾರ್ಯ ಸಾಧಿಸಿಕೊಂಡೇ ಹೋಗುತ್ತೇನೆ. ಸರ್ವಶಕ್ತನಾದ ಮಹದೇಶ್ವರನ ಭಕ್ತೆಯೊಬ್ಬಳಿಗೆ ಸಾಧ್ಯ ಸಾಧ್ಯತೆ ಸಲಹೆ ನೀಡುವುದು ಸರಿಯಲ್ಲ. ಹಾಡು ಹೊರಟೆ ಪುಳ್ಳಭಿಮಾನ ನಿನಗೆ ತರವಲ್ಲ, ಅದು ನಿನಗೆ ಕ್ಷೇಮವೂ ಅಲ್ಲ. ಇದು ಮೋಹಿನಿ ಲೋಕ. ನನ್ನ ಇಚ್ಛೆಯಂತೆ ವರ್ತಿಸಲು ನನಗೆ ಸರ್ವಶಕ್ತಿ ಇದೆ. ಆ ನನ್ನ ಶಕ್ತಿಗೆ ನೀನು ಬಲಿಯಾಗುವ ಮೊದಲು ಇಲ್ಲಿಂದ ಹೊರಡು. ಮಹದೇಶ್ವರನ ಭಕ್ತರ ಮುಂದೆ ನಿನ್ನ ಯಾವ ಶಕ್ತಿಯ ಪ್ರಭಾವದ ಆಟವೂ ಸಾಗದು. ಮತ್ತೊಂದು ಬಾರಿ ಮರ್ಯಾದೆಯಿಂದ ಕೇಳುತ್ತಿದ್ದೇನೆ, ನನ್ನ ಪತಿಯನ್ನು ನನಗೆ ಬಿಟ್ಟುಕೊಡು. ರಾಗದ್ವೇಷ ಮನೋವಿಕಾರದ ಎರಡು ಸ್ವರೂಪಗಳು. ಹೆಣ್ಣು ಒಲಿದಾಗ ರಾಗ, ಮುನಿದಾಗ ಅದು ದ್ವೇಷ. ನನ್ನ ಹೃದಯದ ಅಗ್ನಿಕುಂಡದಲ್ಲಿ ಪ್ರತೀಕಾರ ಜ್ವಾಲೆ ಕೆರಳಿಸಬೇಡ. ಹೆಣಕೆ ಬೇಡ, ಹೆಣಕಿ ಕೊನೆಗೊಳ್ಳ ಬೇಡ. ನಾನು ಕೊನೆ ಸಾರಿ ಹೇಳುತ್ತಿದ್ದೇನೆ, ಹೊರಡು. ನಾನು ಸುಮ್ಮನೆ ಹೋಗಲು ಬಂದವಳಲ್ಲ. ಹಾಗಿದ್ದರೆ ಸಾಯಲು ಬಂದವಳೇನು? ಮೋಹಿನಿ, ಸರ್ವಮಂಗಳೆಯ ಭಕ್ತಿಯ ಮುಂದೆ ಯಾವ ಶಕ್ತಿಯಾಟವೂ ವ್ಯರ್ಥ. ಸರ್ವಮಂಗಳೆಯನ್ನು ಅವಳ ಪತಿಯೊಡನೆ ಕಳುಹಿಸು. ಹಾಗಾದರೆ ನನ್ನ ಗತಿಯೇನು ಮೋಹಿನಿ? ಸರ್ವಮಂಗಳೆಯ ಭಕ್ತಿ ಪಾತಿವ್ರತ್ಯದ ಪ್ರಭಾವದಿಂದ ನೀನು ಈಗಿನ ಜನ್ಮದಿಂದ ಮುಕ್ತಳಾಗುವೆ. ಸರ್ವಮಂಗಳೆ, ನೀನು ಸಾಮಾನ್ಯ ಭಕ್ತಳಲ್ಲ. ನಿನ್ನ ಭಕ್ತಿಯ ಪ್ರಭಾವದಿಂದಲೇ ನಿನ್ನ ಪತಿಯು ನಿನಗೆ ದೊರಕಿದ್ದಾನೆ. ಹೋಗಿ, ನಿಮಗೆ ಶುಭವಾಗಲಿ. ಸರ್ವಮಂಗಳೇ, ನಿಜವಾಗಿಯೂ ನೀನ್ ನನ್ನ ಮನೆ ಬೆಳಗಿಸಿದ ಭಾಗ್ಯಲಕ್ಷ್ಮಿನಪ್ಪ. ಎಲ್ಲವೂ ಆ ಮಹದೇಶ್ವರನ ಅನುಗ್ರಹ ಮಾವಯ್ಯ. ನಿಜ ಭಜರಂಗ? ಏನ್ ಮಾವಯ್ಯ, ನನ್ನ ಬ್ರಹ್ಮಚರ್ಯ ಬಿಟ್ರು ನಿನ್ನ ಅದೃಷ್ಟ ಬಿಡಲ್ಲ ನೋಡ್. ಮತ್ತೆ ಅದೃಷ್ಟ ಚೆಂದಾಗಿರೋ ಹೊತ್ತಿಗೆ ನಿನ್ನನ್ನು ಮದ್ವೆ ಆಗಿದ್ದು. ಒಟ್ಟಿನಲ್ಲಿ ನಮ್ಮೆಲ್ಲರ ಅದೃಷ್ಟವೂ ಚೆನ್ನಾಗೇ ಇದೆ. ಆ ನಮ್ಮಪ್ಪ ಮಹದೇಶ್ವರನ ದೈವವೂ ಇದೆ.